Ramachandraya Vedate Raghunathaya Nathaya Sitaya Paraye Namaha Ramachandra Parabrahmane Namaha. It is Ayodhya Kanda 48ne sarga Nagaravasi agirva Sriyara Vilapa Ramachandana Karkambaradeniye Hage Bandibitru and Hebitu or Gandandaratra Tandivaratra Anandaratra Elderu Jara Martinare. Here a cog Karkambaradin Hebitu Hage Bandala Hage Yenta Led Martinare or Jivagiu Ramachandra Yelhoktano Yav Murderitano Yava Saro Dali Nikuritano Yav Nadi Saramartano Ade Punya Ade Bhagya Madhi Padapaha Parvata Greshu Ramayishyam Diraghavam Etaramu Bhayam Natsa Nastitatsa Bharabhava Parvata Agrigalalli Yathakanta Bettu Parvata Agrigalalli Yathakanta Maragalu Illi Ramachandana Santosha Padasuttamiyo Avale Dhanyavantaragidare Illi Rama Irtano Alli Bhaya Illa Alli Soli Illa Sahi Shuru Mahabahu Putro Dehirasaja Purabhavatino Dura Dhanugachamaragavu Ramachandra, Shurna, the Nu Mahabahu, Yigaba, who I get the Kanu, the Shizamagana, the Acha Duraho, Muncheri, and now on the Sunday Mabana, our good bitter of Beda Hagienta, Hogaramate, Amson Sunday Marana, I did not Beda, Padachaya, Sukam Bartu, Tadushes, Mahatmana, Sahina, so Janusia, Sagatis Sapara, I don't know. Paramatma Mahatmana Ramachandra Padachai and Miki Paramasuka. I want a Padanel and Kaladi Rona. I want to say Makundurana, Jetty Rona. I didn't get a Kene, I didn't get Gutti, I didn't get Paramashaya. Yen Madu Ramachandra Bitten and Rubeda, Namabuduko, Ramachandra Bitten Agbaru, meaning a near bit Hippurikilo, then Ramachandra Bit Burikila. Origin of Ramachandra, Vinava Saman Honduru, Ramjati Hogona, Ramjati Hirona, Anta, Mataku de Nare. I am Bridgerisha Mahasitam, Julian Jagam, Itipurus, Trio, Hurtun, Dukarta, Saddam, Brun, Murapa, Anandara, Emanuela, Tandira, Ayala, and the city of Fremarti. The Allah can do Ramas Yamarti. Ramli Yen Beko. Nirbeka, Handbeka, Hampelbeka, Malbeka Kati, Yao Bekona, Kai Katku Nitkondra, Rama, Yer Pitin, I do say the radio. Rama Savi and the Nama Nimari, Namu Sita Savi and Marcivi, and the Iriti Patras Thiro, Samaganda and the Kurkundo, the Dukartai, Balkir Badagi, Iriti Hatayare. Makam Brakavor and Yoga Kim Bithasidi, Sita Nari Janasya, Yoga Kim Karishidi Aranda Dili, Nimigaliku Yoga Kimuna, Ramachandra Rukosane, Namige in Ari Janaku Sita Devi, Hagabar, Sita Ilaka Rapan, one had Totaja, Outaja Guru, had Totagale, one Kadale, one Aidali Hengas Guru. In an elderly Gundasu, unless I had no trouble. But Ramani or Lundo, Sutton to Antonio. I didn't know Hirona, not the ha, Mataco de la Ponmina, Petitina, Sotkunta, Janinaja, Sampriata, Amano Gina, Vasin, Hatitisa Yavantana Ile, a Petitina, Namu Gurso de la. Utkutira general, Taman Yarta and Santosha in Martare, Li Nimvasa, Preacher Hitwagata Gantavasa, Taman Yari Liam Gursoduila, Nam Yari Likil Machoduila, I don't know now in a Stimita and a calculus in a Mastito and Manasun and some Stimita Kakomata, Intaha Nivasa, Yagatane, Asak Yagate, Namasak Illa, no Hogona, Vasi in a Hurtachetasa, Mano Gavada. E Bundu Jagatinda Inamigi Manoj Allah Yaganda Ramasinda Manoja Sampriata Amano Gena I Amano Giva Jaga Ioja Iliarka and Supertare Bekila Kaike Ya Idi Chedra Jam Sadhamim Anatavadu Nehino Jivita Jivitera Saha Kutapute Kutosani One way, Krike, Rajahara Martale, our Raja of Sutra Hiritari in there, Ada Adharmia, now our Kagir or Lord of Anatri Dagenam Ganata Tabate, Namge Burkinale, Asakina, and the Hengasu, Anna Ramane, Wurzolo,
ಗಂಡನ್ನೇ ಧಿಕ್ಕರಿಸಿದವಳು. ಗಂಡನಿಗೆ ಮರ್ಯಾದೆ ಇಲ್ಲ, ಗೌರವ ಇಲ್ಲ. ಅಂತಹ ಪ್ರಿಯಪುತ್ರನ ರಾಮನನ್ನೇ ಓಡಿಸಿದಂತಹ ಕೈಕೇಯಿ ರಾಜ್ಯದಲ್ಲಿ ಯಾರು ತಾನೇ ಬದುಕಕ್ಕೆ ಇಷ್ಟಪಡ್ತಾರೆ? ಖಂಡಿತ ನಮಗೆ ಅಂತಹ ರಾಜ್ಯದಲ್ಲಿ ಬದುಕೋಕ್ಕೆ ಇಷ್ಟವಿಲ್ಲ. ಇನ್ನು ಮಕ್ಕಳು ದುಡ್ಡು ಅವುಗಳನ್ನು ಕಟ್ಕೊಂಡು ನಮ್ಗೆ ಏನಾಗ್ಬೇಕು? ನಮ್ಮ ಬದುಕಲ್ಲೇ ನಮ್ಗೆ ಇಷ್ಟ ಇಲ್ಲ ಅಂದಮೇಲೆ ಬೇಕಿಲ್ಲ. ಯಯಾ ಪುತ್ರಶ್ಚ ಭರ್ತಾಚ ತಕ್ತೌ ಐಶ್ವರ್ಯ ಕಾರಣಾದ ಕಂಸ ಪರಿಹರೇ ಜನ್ಯಂ ಕೈಕೇಯಿ ಕುಲಪಾಂಶನಿ. ಯಾವ ಕೈಕೇಯಿ ತನ್ನ ಅತ್ಯಂತ ಪ್ರಿಯಪುತ್ರ ರಾಮಚಂದ್ರ, ಎಷ್ಟು ಚೆನ್ನಾಗಿದ್ದ ರಾಮಚಂದ್ರ ಕೈಕೇಯಿ ಜೊತೆಯಲ್ಲಿ, ಕೌಶಲ್ಯಾಗಿದ್ದು ಚೆನ್ನಾಗಿ ಗೌರವ ಕಾಣ್ತಾ ಇದ್ದ, ಪ್ರೀತಿಯಾಗಿದ್ದ, ಕೌಶಲ್ಯಗೂ ಕೈಕೇಯಿಗೂ ಗೊತ್ತು. ರಾಮಚಂದ್ರನ ಕೈಕೇಯಿಗೂ ತುಂಬ ಪ್ರಿಯವಾಗಿದ್ದು, ಪ್ರಿಯ ಮಾಡ್ಕೊಂಡಿದ್ದು, ಪ್ರಾಣತ್ನ ಮಾಡ್ಕೊಂಡಿದ್ದು. ಅದೇನೋ ಈ ಒಂದು ವಿಷಯಗಳಿಗೆಯಲ್ಲಿ ಅವಳು ರಾಮಚಂದ್ರನ ಬಿಟ್ಟು ಭರತನ ಇಷ್ಟಪಟ್ಲು. ಆದರೆ ಯಾವ ಕೈಕೇಯಿ ರಾಮಚಂದ್ರನ್ನೇ ಓಡಿಸಿದ್ಲು ಐಶ್ವರ್ಯ ಕಾರಣಕ್ಕೆ, ಭರ್ತ ಗಂಡನ್ನೇ ತಿರಸ್ಕರಿಸಿಬಿಟ್ಲು, ಗಂಡನಿಗೆ ಯಾವ ಮರ್ಯಾದೆಯೂ ಕೊಡ್ಲಿಲ್ವೋ, ಅಂತ ಆಕೆ ಯಾರನ್ನೇ ಓಡಿಸಲ್ಲ, ನಮ್ಮನ್ನು ನಾಳೆ ಓಡಿಸಲ್ಲ ಅಂತ ಎಂತ ಗೊತ್ತು? ಇಲ್ಲ ಇದ್ಬೇಡಿ ಹೋಗು ಅಂತ ಅನ್ಬಿಡ್ಬೋದು. ಕಂಸ ಪರಿಹರೇ ಧನ್ಯಂ, ನನ್ನನ್ನ ಪರಿಹರೇ, ಕಮ್ಮನ ಪರಿಹರೇ ಅಂತ ಯಾರನ್ನೇ ಕೈಕೇಯಿ ಕುಲಪಾಂಶನಿ. ಹಾಗೆ ಕುಲಕ್ಕೆ ಕೆಟ್ಟದನ್ನುಂಟು ಮಾಡುವಂಥವಳು ಆಕೆಯ ರಾಜ್ಯದಲ್ಲಿ ನಾವು ಇರೋದು ಬೇಡ, ಆಕೆಯ ಜೊತೆ ನಮಗೆ ವಾಸ ಬೇಡ, ಆಕೆಯ ರಾಜ್ಯ ನಮ್ಗೆ ಬೇಕಿಲ್ಲ. ಕೈಕೇಯ ನವಯಂ ರಾಜ್ಯ ಭೃತಕ ನಿವಸೇ ಮಹೀ ಜೀವಂಚ ಜೀವಂಚ ಜಾತು ಜೀವಂಚ ಪುತ್ರೈರಭಿಭಾಮಹೇ. ಕೈಕೇಯಿ ರಾಜ್ಯದಲ್ಲಿ ನಾವು ಖಂಡಿತವಾಗಿ ದಾಸರಾಗಿ ನಾವು ಖಂಡಿತವಾಗಿ ವಾಸ ಮಾಡೋದಿಲ್ಲ. ನಮಗೆ ಇಲ್ಲಿ ಮಕ್ಕಳ ಮೇಲೆ ಆಲೆ ಇಟ್ಟಿರ್ತೀವಿ, ನಮ್ಮ ಪಾಲನೆ ಪೋಷಣೆ ಆಗುತ್ತಿದ್ದರೂ ಕೂಡ ನಮಗೆ ಬೇಕಿಲ್ಲ ಕೈಕೇಯಿ ರಾಜ್ಯ. ಕೈಕೇಯಿ ರಾಜ್ಯ ಭಾರತದಲ್ಲಿ ನಾವು ಇಲ್ಲಿ ಇರೋಲ್ಲ, ನಮಗೆ ಇದು ಇಷ್ಟೂ ಇಲ್ಲ, ನಾವು ಹೊರಟೋಗೋಣ ಅಂತ ಇದೆ. ಯಾ ಪುತ್ರಂ ಪಾರ್ಥಿವೇಂದ್ರಸ್ಯ ಪ್ರವಾಸ ಈಶ್ವರಿ ನಿರ್ಘಣ ಪ್ರವಾಸ ಇತಿ ನಿರ್ಘಣ ಕಷ್ಟಾಂ ಪ್ರಾಪ್ಯ ತಸ್ಮಾತ್ ಪ್ರಾಪ್ಯಂ ಸುಖಂ ಜೀವೇತ್ ಅಧರ್ಮ್ಯಂ ದುಷ್ಟಚಾರಿಣಿ ಅಧರ್ಮ್ಯಾಂ ದುಷ್ಟಚಾರಿಣಿ. ಯಾ ಪುತ್ರಂ ಪಾರ್ಥಿವೇಂದ್ರಸ್ಯ ಪ್ರವಾಸ ಇತಿ ನಿರ್ಘಣ. ಯಾವ ಕೈಕೇಯಿ ರಾಜನ ಶ್ರೀಕುಮಾರ ಜ್ಯೇಷ್ಠಕುಮಾರನಾದಂತಹ ರಾಮಚಂದ್ರನನ್ನೇ ನಿರ್ದಯವಾಗಿ ಆಯೋಜನೆ ಅಟ್ಟಿಬಿಟ್ಲು ಕಾಡಿಗೆ ಓಡಿಸಿದ್ಲೋ, ಯಾವ ಪಾಪ ಕಷ್ಟಾಂ ಪ್ರಾಪ್ಯ ಯಾವನ ತಾನೇ ಆಕೆಯನ್ನು ಪಡೆದು ಆಕೆ ಜೊತೆಯಲ್ಲಿದ್ದು ಸುಖವನ್ನು ಪಡ್ಕೊಂಡಾನು, ಜೀವಿಸಿ ಮಾಡ್ಕೊಂಡಾನು? ಅಧರ್ಮ್ಯ ದುಷ್ಟ ಅಧರ್ಮನವಳು ದುಷ್ಟಚಾರಿ. ಆಕೆ ಜೊತೆಯಲ್ಲಿ ಯಾರು ತಾನೇ ಸುಖವಾಗಿ ಬದುಕ್ತಾನೆ ಬದುಕ್ತಾನೆ? ಯಾರಿಗೂ ಬದುಕೋಕ್ಕಾಗಲ್ಲ, ಇದ್ರಲ್ಲಿ ಇರೋಕ್ಕಾಗಲ್ಲ. ಉಪದ್ಯುತ ಇದಂ ಸರ್ವಂ ಅನಾಲಂಬನಮ ಅನಾಲಂಬಂ ಅನಾಯಕಂ ಕೈಕೇಯಾಸ್ತು ಕೃತೇ ಸರ್ವಂ ವಿನಾಶಂ ಉಪಯಾಸ್ಯದಿ. ಕೈಕೇಯಿಂದಾಗಿ ಇಡೀ ರಾಜ್ಯ ಅನಾಥವಾಯಿತು, ಯಜ್ಞರಹಿತವಾಗಿ ಉಪದ್ರವ ಕೇಂದ್ರವಾಯಿತು. ಆದ್ದರಿಂದ ಒಂದಲ್ಲ ಒಂದಿನ ಎಲ್ಲ ನಾಶ ಹೋಗುತ್ತೆ, ಸರ್ವನಾಶ ಆಗುತ್ತೆ, ಏನು ಉಳಿಯಲ್ಲ ಅಂತ ರಾಮಚಂದ್ರನ ಓಡಿಸಿದ ಮೇಲೆ ಇಲ್ಲಿ ಏನು ಉಳಿಯುತ್ತೆ, ಏನಕ್ಕೆ ಅಸ್ತಿತ್ವ ಇದೆ, ಎಲ್ಲ ಹಾಳಾಗುತ್ತೆ, ಏನು ಪ್ರಯೋಜನ ಇಲ್ಲ. ನಹಿ ಪ್ರವ್ರಜಿತೇ ರಾಮೇ ಜೀವಿಷ್ಯತಿ ಮಹೀಮತಿ ಮೃತೇ ದೇಹದೇ ವ್ಯಕ್ತಂ ವಿಲೋಪಸ್ತದನಂತರ. ಅಷ್ಟೇ ಅಲ್ಲ, ರಾಮಚಂದ್ರ ಕಾಲಿಗೆ ಹೋದ್ಮೇಲೆ ದೇಶದ ಬದುಕಿರ್ತಾನ? ದೇಶದ ಬದುಕಕ್ಕಾಗತ್ತಾ? ಖಂಡಿತ ಮಹೀಪತಿ ಆದ್ಮೇಲೆ ದೇಶದ ಮಹಾರಾಜನು ಹೆಚ್ಚಿಗೆ ಸಹ ಬದುಕೋದಿಲ್ಲ. ಇನ್ನು ಅವನು ಸತ್ತ ಅಂತಂದ್ರೆ ಅಲ್ಲಿ ಕಥೆ ಮುಗೀತು. ಇನ್ನು ರಾಜ್ಯದ ಧರ್ಮದ ಲೋಪವಾಗುವುದು ಸ್ಪಷ್ಟ. ಇನ್ನು ಎಲ್ಲ ಅರಾಜಕತೆ, ಇದು ಭ್ರಷ್ಟಾಚಾರ, ಅನಾಚಾರ, ದುರಾಚಾರ ಎಲ್ಲಕ್ಕೂ ತಾಂಡಾಡು ಶುರುವಾಗುತ್ತೆ. ಖಂಡಿತ ನಾರಿ ರಾಜ್ಯ ಇದೆಯಲ್ಲ, ನಾರಿ ಇದು ಯಜಮಾನ, ಸ್ತ್ರೀ ಯಜಮಾನ, ಸ್ತ್ರೀ ರಾಜ್ಯ, ಸ್ತ್ರೀ ಅಲ್ಲಿ ಇರಬಾರ್ದು. ಅಲ್ಲಿಂದ ನಮಗೆ ಖಂಡಿತ ಏಳಿಗೆ ಇಲ್ಲ, ನಮ್ಗೆ ಉದ್ಧಾರ ಆಗೋಲ್ಲ. ನಾವು ವಿಷಂ ವಿಭತಾಲೋಢ್ಯ ಕ್ಷೀಣ ಪುಣ್ಯ ಸುಖ ಸುಧುಖಿತ ರಾಘವಂ ವಾನು ಗಚ್ಚಧ್ವಂ ಶ್ರುತಿಂ ವಾಪಿ ಗಚ್ಚತ. ನಮ್ಮ ಪುಣ್ಯ ಹೋಗೀತು ಅಂತ ಅನ್ಕೊಳ್ಳಿ, ಕ್ಷೀಣ ಪುಣ್ಯ ಸುಧುಖಿತ. ಇಲ್ಲಿ ನಾವು ಇದ್ದು ಅತ್ಯಂತ ದುಃಖವನ್ನು ಅನುಭವಿಸಬೇಕಾಗುದು. ಇಂಥ ಸ್ಥಿತಿಯಲ್ಲಿ ನಾವು ಬೇಕಾದ್ರೆ ವಿಷ ಕೊಡ್ಬೇಕಾದ ಹೋಗೋ ಸಾ ವಾಸಿ ವಿಷಂ ಪಿಬತ ಆಲೋಢ್ಯ ಹಾಕೊಂಡು ಒಂದಕ್ಕೆ
ಕಾಫಿಗೋ ಹಾಲಿಗೋ ಏನಕ್ಕೋ ವಿಷ ಹಾಕ್ಕೊಂಡು ವಿಷವನ್ನೇ ಕುಡೀರಿ, ಕುಡಿಬಿಡೋಣ, ಇಲ್ಲಿ ಇರೋದು ಬೇಡ, ಶ್ರೀರಾಮನನ್ನು ಅನುಸರಿಸಿ, ಇಲ್ಲ ಶ್ರೀರಾಮನ ಅನುಸರಿಸಿ ಕಾಡಿಗೆ ಹೋಗೋಣ. ಕೈಕೇಯಿ ಹೆಸರು ಹೇಳದಿರುವಂತಹ ದೇಶಕ್ಕೆ, ಇಲ್ಲ ಯಾವ ದೇಶದಲ್ಲಿ ಕೈಕೇಯಿಯ ಮಾತೆ ಇಲ್ವೋ ಸೊಲ್ಲೆ ಇಲ್ವೋ ಅಂಥ ದೇಶಕ್ಕಾದ್ರೂ ಹೋಗೋಣ. ಗಚ್ಚದ್ವಂ ಅಶ್ವತಿಂ ವಾಪಿ ಗಚ್ಚತ, ಅಂದ್ರೆ ಯಾವ ದೇಶದಲ್ಲಿ ಕೈಕೇಯಿಯ ಮಾತೆ ಇಲ್ವೋ ಅಲ್ಲಿಗಾದ್ರೂ ಹೋಗಿ. ಇನ್ನು ಇಚ್ಛಾ ಪ್ರವ್ರಾಜಿತೋ ರಾಮಃ ಸಭಾರ್ಯಃ ಸಹ ಲಕ್ಷ್ಮಣಃ ಭರತೇ ಸನ್ನಿಬದ್ಧಾ ಸ್ಮಃ ಸೌನಿಕೇ ಪಶವೋ ಯಥಾ. ಸೌನಿಕ ಅಂದ್ರೆ ವಧಾಸ್ಥಾನ, ವಧಾಸ್ಥಾನದಲ್ಲಿ ಪಶುಗಳು ಹೇಗೋ ಹಾಗೆ ಇಚ್ಛಾ ಸುಳ್ಳು ಸುಳ್ಳಾಗಿ ಮಾಡ್ಕೊಂಡು ನೆಪ ಹೇಳಿ ರಾಮನನ್ನ ಕಾಡುಗೂಡಿಸಿದ್ಲವಳು. ಸುಳ್ಳು ವರ ಅದು ಕೊಟ್ಟಿದ್ನೋ ಇಲ್ಲೋ ಯಾರು ಗೊತ್ತು, ನಿಂಗೆ ವರ ಕೊಟ್ಟಿದ್ಯಾ ಅಂತ ಅಂದ್ಬಿಟ್ಲು. ಸುಳ್ಳು ವರದ ಒಂದು ಕಲ್ಪನೆ ಮಾಡಿಬಿಟ್ಟು ಪ್ರತಿ ಲಕ್ಷ್ಮಣನೊಂದಿಗೆ ರಾಮನನ್ನ ದೇಶಕ್ಕೆ ಹೊರಹಾಕಿದ್ದಲ್ಲ ಅವಳು, ಸಭಾರ್ಯ ಪ್ರತಿ ಸಮೇತವಾಗಿ ಲಕ್ಷ್ಮಣನನ್ನು ಉಳಿದಿಲ್ಲ. ಇನ್ನು ಭರತೇ ಸನ್ನಿಬದ್ಧ, ಭರತನೊಂದಿಗೆ ಕಟ್ಟು ಹಾಕಾಯಿತು ಈ ರಾಜ್ಯವನ್ನು, ಭರತಕ್ಕೆ ಕಟ್ಟಿದ್ದಲ್ಲ, ಈ ಕಟುಕನ ಮನೆಯಲ್ಲಿ ಕಟ್ಟು ಹಾಕಿದ ಪಶುಗಳಂತೆ ನಾವಿಲ್ಲಿರ್ಬೇಕಾಗತ್ತೆ. ಕಟುಕನ ಮನೆ ಪಶು ಹೇಗಿರುತ್ತೆ, ಸರದಿ ಬಾಯಿ ಒಂದ್ ಬೈ ಒಂದಾಗ ಬರ್ತಾ ಇರುತ್ತೆ, ಅವ್ರನ್ನ ಕಡಿತಾ ಇರ್ತಾರೆ. ಅಲ್ಲಿದ್ದಂಗೆ ಆಯ್ತಪ್ಪ, ನಾವು ನಮ್ಮ ಪ್ರಾಣ ಸದ್ದಾಯಿತು, ಖಂಡಿತ ನಾವು ಇಲ್ಲಿ ನಾವು ಏನು ಪುಣ್ಯವನ್ನು ಸುಖವನ್ನು ಅನುಭವಿಸಲಾರು. ಪೂರ್ಣಚಂದ್ರಾನನ ಶ್ಯಾಮ ಗೂಢಜತ್ರು ಅರಿಂದಮಃ ಆಜಾನವಾಹು ಪದ್ಮಾಕ್ಷೋ ರಾಮೋ ಲಕ್ಷ್ಮಣ ಪೂರ್ವಜ ಪೂರ್ವಾಭಿಭಾಷಿ ಮಧುರ ಸತ್ಯವಾದಿ ಮಹಾಬಲ ಸೌಮ್ಯಶ್ಚ ಸರ್ವಲೋಕಸ್ಯ ಚಂದವತ್ ಪ್ರಿಯದರ್ಶನ. ರಾಮನ ವರ್ಣನೆ ಮಾಡ್ತಿದ್ದಾರೆ ರಾಮಚಂದ್ರ ಎಂಥವನು, ಪೂರ್ಣಚಂದ್ರಾನನ ಶರತ್ಕಾಲ ಚಂದ್ರನಂದೇ ಪೂರಿಪೂರ್ಣ ಅಗಲವಾದ ಮುಖ, ನಗನಗತಾ ಇರುವ ಮುಖ, ಆಹ್ಲಾದಕರವಾದಂಥ ಮುಖ ರಾಮಚಂದ್ರನ ಮುಖ. ಶ್ಯಾಮ ಮೇಘಶ್ಯಾಮ, ಸ್ವಲ್ಪ ಬ್ಲ್ಯಾಕಿಶ್, ಕಪ್ಪು ಕರಿಯಲ್ಲ, ನೀಗ್ರೂ ಅಲ್ಲ, ಅದೊಂಥರ ಬಹಳ ಕಾಂತಿಯುಕ್ತವಾದಂತಹ ಶ್ಯಾಮವರ್ಣ. ಗೂಢಚತ್ರು ಅರಿಂದಮ, ಇದೆಲ್ಲ ಚೆನ್ನಾಗಿ ಮುಚ್ಕೊಂಡು ಹೋಗಿದೆ, ಉಬ್ಬಿದೆ, ಶತ್ರುಗಳನ್ನು ದಮನ ಮಾಡುವುದು ಸಾವ ಅದ್ವಿತೀಯ ಅವನು. ಅದನ್ನು ಅಜಾನ ಬಾವು ನಿಂತ್ಕೊಂಡ್ರೆ ಅವನ ತೋಳು ಮಂಡಿ ದಾಟೋಗತ್ತೆ ಅಂತ ಆ ತೋಳು. ಪದ್ಮಾಕ್ಷ ಕಮಲ ಪತ್ತನೇನ, ಅವನು ಕಮಲದಂತೆ ಬಹಳ ಸುಂದರವಾದ ಕಣ್ಣುಳ್ಳವನು ಅಂತ. ಲಕ್ಷ್ಮಣನಿಗೂ ಹಿರಿಯವನು, ಭರತನಿಗೂ ಹಿರಿಯನಾಗಿರ್ತವನು. ಮೊದಲು ಮಾತಾಡುವ ಪೂರ್ವಾಭಿಭಾಷಿ, ನಾನು ಹೋದ್ರೆ ಫಸ್ಟ್ ಅವನು ಮಾತಾಡ್ತಾನಂತೆ, ಎಲ್ಲೂ ಬರುತ್ತಲ್ಲ ನಾನೇ ಮುಂಚೆ ಮಾತಾಡ್ತೀನಿ, ಅವನೇ ಮಾತಾಡಿಸ್ತೀನಿ ಅಂತ. ರಾಮನಿಗೆ ಅದಿಲ್ಲ, ಆಯ್ತು ಬಂದ್ಬಿಡಿ, ಕ್ಷೇಮವ ಇವಾಗ ಕ್ಷೇಮ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಮನೆ ಕಡೆ ಏನು ತೊಂದರೆ ಇಲ್ವಾ, ಎಲ್ಲರೂ ಹುಷಾರಾಗಿದ್ದೀರಾ ಅಂಥೇಳಿ ರಾಮಚಂದ್ರನೇ ಪ್ರೇಮದಿಂದ ಎಲ್ಲರನ್ನೂ ಮೊದಲು ಮಾತಾಡಿಸುವನು, ಮಧುರವಾದ ಮಾತಾಡಿಸುವನು. ಸ್ವಯಂ ಸತ್ಯವಾದಿ, ಸ್ವಪ್ನದಲ್ಲೂ ಸುಳ್ಳನ್ನು ಜ್ಞಾಪಕ ಮಾಡ್ಕೊಂಡವನಲ್ಲ ಅವನು. ಮಹಾಬಲಿಷ್ಠರಾದವನು, ಸೌಮ್ಯನಾದವನು, ಸರ್ವಲೋಕಕ್ಕೂ ಚಂದ್ರನಂತೆ ಪ್ರಿಯದರ್ಶನು. ಅಂಥ ರಾಮನ ಕಾಕೊಂಡು ಯಾತಕ್ಕೆ ಬದುಕಬೇಕ್ರಿ ಜೀವನದಲ್ಲಿ, ಯಾತಕ್ಕೆ ಇರಬೇಕು, ಏನ್ ಪುಣ್ಯ ಏನ್ ಪುರುಷಾರ್ಥ. ಅಂಥ ರಾಮಚಂದ್ರ ಹಿಡಿದ ನಿಜಾನ ಕಾಡುದು. ನೂನಂ ಪುರುಷಾರ್ಜೂಲೋ ಮತ್ತ ಮಾತಂಗ ವಿಕ್ರಮ ಶೋಭೈಷ್ಯರಣ್ಯನಿ ವಿಚರನ್ ಸ ಮಹಾಪಥ. ನಿಜವಾಗಿಯೂ ಆ ರಾಮಚಂದ್ರ ಗಜಗಾಮಿನಿ, ಗಜಗಂಭೀರ ಆನೆಯಂತೆಯೇ ಮತ್ತ ಪುರುಷಶ್ರೇಷ್ಠರಾಗಿರ್ತಕ್ಕಂಥ ರಾಮಚಂದ್ರ, ಮತ್ತ ಮಾತಂಗ ವಿಕ್ರಮ ಮದುವೇರಿದ ಆನೆಯಂತೆ ಪರಾಕ್ರಮಶಾಲಿಯಾಗಿರ್ತಕ್ಕವನು. ಆತನು ನಡೀತಾ ನಡೀತಾ ಅರಣ್ಯಕ್ಕೆ ಕಲಶಪ್ರಾಯ, ಅರಣ್ಯವನ್ನೇ ಅಲಂಕಾರ ಪಡಿಸ್ತಾನೆ. ಮಹಾರಥನಾದಂಥ ರಾಮಚಂದ್ರ ಅಲ್ಲಿ ಓಡಾಡ್ತಿದ್ದೆ, ಕಾಡು ಪುಣ್ಯ ಮಾಡಿದೆ ಕಣ, ನಮ್ಮ ಅಯೋಧ್ಯ ಪುಣ್ಯ ಮಾಡಿಲ್ಲ, ಪಾಪ ಪುಣ್ಯ ಮುಗೀತು ನಮ್ದು, ಆ ಕಾಡು ಪುಣ್ಯ ಮಾಡಿತ್ತು. ಅದು ರಾಮಚಂದ್ರ ಕರ್ಕೊಂಡು ರಾಮಚಂದ್ರ ಜೊತೆಲಿ ಅದು 14 ವರ್ಷ ಕಾಡು ರಾಮಚಂದ್ರ ಜೊತೆ. ಅಲ್ಲಿ ಮರಗಳು, ಅಲ್ಲಿ ನೋಡೋ ಪಕ್ಷಿಗಳು, ಅಲ್ಲಿರುವ ಪ್ರಾಣಿಗಳು, ಅಲ್ಲಿರುವ ಗಿಡಮರ ಬಳ್ಳಿಗಳು, ಹಣ್ಣು, ಅದೇ ಪುಣ್ಯ ಮಾಡಿದೆ ನಮಗಿಂತ ಜಾಸ್ತಿ. ತಾಸ್ತಥಾಮಿಲಪತ್ಯಸ್ತು ನಗರೇ ನಾಗರಸ್ಯ ಚುಕ್ಷುಷು ದುಃಖ ಸಂತಪ್ತಃ ಮೃತ್ಯೋರಿವ ಭಯಾಗವೇ. ಭಾರಿ ಫ್ಲಡ್ ಆಯಿತು, ಭಾರಿ ಬೆಂಕಿ ಬಿತ್ತು ಅಂದರೆ ಅದು ಮೃತ್ಯು ಆವರಿಸ್ಕೊಂಡು ಕಿಚ್ಕೊಂಡ್ಬಿಡ್ತಾವ ಜನ ಅಲ್ಲ, ಅಯ್ಯೋ ಆಯಿತು ಕಾಪಾಡಿ ಕಾಪಾಡಿ ಹೆಲ್ಪ್ ಮೀ ಹೆಲ್ಪ್ ಮೀ ಹೆಲ್ಪ್ ಮೀ ಅಂತ ಇಂಗ್ಲೀಷಲ್ಲಿ ಕೂಕೊಳ್ತಾರೆ, ಕನ್ನಡ ಕಾಪಾಡಿ ಕಾಪಾಡಿ ಅಂತಾರೆ, ತ್ರಾಹಿ ತ್ರಾಹಿ ಕಿಚ್ಕೊಳ್ತಾರಲ್ಲ
ಆ ರೀತಿ ಮೃತ್ಯು ಬಂದಾಗ ಕುಕ್ಕಳು ಹಾಗೇನೆ ಆ ಎಲ್ಲಾ ಅಯೋಧ್ಯಾ ನಗರದ ವಾಸಿ ಆಗಿರ್ತಕ್ಕಂಥ ನಾವು ಮಾರ್ಗರೆಲ್ಲರೂ ಕೂಡ ಕೂಕ್ಕೊಂಬಿಟ್ರಂತೆ. ಅಯ್ಯೋ ಆರಾಮನ ಕರ್ಕೊಂಡು ನಾವೇನು ಇದೀವಲ್ಲ, ಇನ್ನು ಬದುಕಿದೀವಲ್ಲ, ಅದೇ ಅದು ಹೇಗೆ ಬಹಳ ದುಃಖದ ಸಂತಪ್ತರಾಗಿ ಅಳ್ತಾ ಇದ್ದಾರೆ ಅಳ್ತಾ ಇದ್ದಾರೆ. ಒಬ್ಬರು ಊಟ ಮಾಡಿಲ್ಲ, ಸ್ನಾನ ಮಾಡಿಲ್ಲ, ಏನೇ ಸಂಭ್ರಮ ಸಡಗರ ಇಲ್ಲ, ಎಲ್ಲ ಬೀದಿಯು ಬಂದಾಗಿದೆ, ಒಂದು ಅಂಗಡಿ ತೆಗೆದಿಲ್ಲ, ಯಾರಿಗೂ ಏನು ಬೇಕಿಲ್ಲ, ಊಟವೂ ಬೇಡ, ನಿದ್ದೆನೂ ಬೇಡ, ಏನು ಬದುಕೇ ಬೇಡ ಅನ್ಸ್ಬಿಟ್ಟಿದೆ. ದೇವಂ ಬಿಲಬಂತೀನಾಂ ಶ್ರೀನಾಂ ಭೀಷ್ಮಸುರಾಘವಂ ಜಗಾಮಾಸ್ತಂ ದಿನಕರೋ ರಜನೀಚಾಭ್ಯವರ್ತತ. ಓಡಾಡ್ತಾ ಇರ್ಬೇಕಾದ್ರೆ ಸೂರ್ಯ ಹಾಗೆ ಇರ್ತಾನೆ, ಸೂರ್ಯ ತನ್ನ ಡ್ಯೂಟಿ ಆನ್ ಡ್ಯೂಟಿ ರಿಪೋರ್ಟ್ ಆಗಿ ಅವನು ಅಸ್ತಪರ್ವತಕ್ಕೆ ಅಸ್ತಾಚಲಕ್ಕೆ ಹೋಗೇ ಬಿಟ್ಟ. ಅಸ್ಮಾನ ಆಗ ಸನ್ನಿಹಿತವಾಯಿತು ಅಂತ ಇನ್ನೇನು ಮೃಗ ಬಂದ ಸೂರ್ಯ. ನಷ್ಟ ಜ್ವಲದ ಸಂತಾಪ ಪ್ರಶಾಂತಾಧ್ಯಾಯ ಸತ್ಕಥಾ ತಿಮಿರೇಣ ನಿಲಿಪ್ತೇನ ತದಾ ಸಾ ನಗರೀ ಬಭೌ. ಅಗ್ನಿಹೋಮಶಾಲಿ ಅಗ್ನಿಗಳು ಕಂಗೊಳಿಸ್ತಾ ಇಲ್ಲ, ಬೆಳಗ್ತಾ ಇಲ್ಲ, ಸಂತೋಷವಾಗಿ ಉರಿತಾ ಇಲ್ಲ, ಇದು ಪಾಠಶಾಲೆಗಳಲ್ಲಿ ವೇದ ಪಾಠಶಾಲೆಯಲ್ಲಿ ಅಧ್ಯಯನ ಇಲ್ಲ, ಯಾವ ಎಲ್ಲ ಅಧ್ಯಯನ ಮಾಡಿಬಿಟ್ಟಿದ್ದಾರೆ ರಾಮಾಯಣದೇವಿ ಅನಧ್ಯಯನ. ಯಾರು ವೇದ ಹೇಳ್ಕೊಳ್ತಾ ಇಲ್ಲ, ಅಧ್ಯಾಪಕರು ವೇದ ಹೇಳ್ತಾ ಇಲ್ಲ, ಹಬ್ಬ ಬಂದು ರಜಾ ಕೊಟ್ಬಿಟ್ಟಿದ್ದಾರೆ. ಮಾಡಿದ್ದೆ ಮಜಾ, ಆಡಿದ್ದು ಏನ್ ಬಗೆ ಹಂಜೆ ಗುಂಡಾಲಿ ಗುಂಡರಾಗ್ಬಿಟ್ಟಿದ್ದಾರೆ. ಏ ಕೇಳ್ಬೇಡ ಬೇಜಾರಾಗಿ ಹಿಂಗೆ ಉಂಡಾಲಿ ಗುಂಡಗ ಇವೇನ್ ಆರಾಮ ಪಾಠ ಹೀಗೆ ಇನ್ನೊಂದು 6 ತಿಂಗಳು ಹೋಗಿದೆ ಸರ, ಈ ಪಾಠ ಬೇಡ ಚೆನ್ನಾಗಿರುತ್ತೆ ಅಂತ ಅನ್ಸ್ಬಿಟ್ಟಿದೆ. ಗರ್ಭೆ ಮಾಡ್ಕೊಂಡು ರಾಘವಂ ಆಯ್ತಲ್ಲ ಈ ರೀತಿ ಗೋಳಾಡ್ತಿರ್ಬೇಕಾದ್ರೆ ಆಮೇಲೆ ಆಯ್ತ ಭಾಸ್ಕರ ನಾನು ನಿನ್ನಲ್ಲಪ್ಪ ಈ ಅಯೋಧ್ಯೆಗೆ ಬೆಳ್ಕೊಡಲ್ಲ ನಾನು ಇದೆಲ್ಲ ನಾನು ಕೂಡ ಮನೆಗೆ ಹೋಗ್ತೀನಿ ಹೇಳ್ಬಿಟ್ಟು ಆಯ್ತು ಸೂರ್ಯನು ಕೂಡ ಅಸ್ತಾಚಲಕ್ಕೆ ಮುಟ್ಬಿಟ್ಟ. ನಷ್ಟ ಜಲ್ಲನ ಸಂತಾಪ ಅಯೋಧ್ಯ ತಿಮಿರೇಣ ಸದಾಸ ನಗದು ಬೂರ್ತಿ ಅಂಧಕಾರ ಬೆಳ್ಕೊಂಡ್ಬಿಡ್ತಂತೆ. ಇದಕ್ಕೆ ಅಂದ ನಗರ ಅಯೋಧ್ಯ ಪಟ್ಟಣಕ್ಕೆ ಕತ್ಲೇನೆ ಕತ್ಲೆ, ರೇಟ್ ಬೇರೆ ಇಲ್ಲ, ಬೀದಿಲಿ ಯಾವ್ದು ಲೇಟ್ ಹಾಕಿಲ್ಲ, ಎಲ್ಲ ಬುಡ್ಡಿ ಸಿಮೆಂಟ್ ಬುಡ್ಡಿ ಬುಡ್ಡಿ. ಅಯ್ಯೋ ಎಂತ ಕೆಟ್ಟ ಕಾಲ ಅಂದ್ರೆ ದೀಪ ಇಲ್ಲ, ಒಂದಿಲ್ಲ, ಕತ್ಲೆ ಇಲ್ಲ, ಕಾಣಲ್ಲ. ಅಯ್ಯೋ ಉಪಶಾಂತ ಮಣಿಪಣ್ಯ ನಷ್ಟ ಹರ್ಷ ನಿರಾಶಯ ಅಯೋಧ್ಯ ನಗರೀ ಚಾಸಿ ನಷ್ಟ ತಾರಮಿವಾಂಬನ. ಅಯೋಧ್ಯ ಪಟ್ಟಣದ ಎಲ್ಲಾ ಅಂಗಡಿ ಬೀದಿಗಳು ಕ್ಲಾಸ್, ಒಂದು ತೆಗೆದಿಲ್ಲ, ಒಂದು ಹಣ್ಣು ಸಿಗಲ್ಲ, ಒಂದು ತರಕಾರಿ ಸಿಗಲ್ಲ, ಬೇಳೆ ಸಿಗಲ್ಲ, ಅಕ್ಕಿ ಸಿಗಲ್ಲ, ಇದಿಲ್ಲ, ಎಲ್ಲ ಮೆಡಿಕಲ್ ಶಾಪ್ ಎಲ್ಲ ಕ್ಲೋಸ್ ಆಗಿದೆ, ಯಾವುದೂ ಇಲ್ಲ. ಔಷಧಿ ಬೇಕು ಅಂದ್ರೆ ಹೆಲಾಟ ಹಾಕ್ಕೊಟ್ಟಿದ್ದೇನೆ, ಒದ್ದಾಡ್ಬೇಕು ಅಷ್ಟೇ, ಡಿಸಿಂಟ್ರಿ ಇದೆ. ಯಾರಿಗೂ ಸಂತೋಷವೇ ಇಲ್ಲ, ಎಲ್ಲರೂ ನಿರಾಶೆ ಆಗಿದ್ದಾರೆ. ಅಯೋಧ್ಯೆ ಪೂರ್ತಿ ನಷ್ಟ ಕಾಂತಿ ಆಗಿಬಿಟ್ಟು ಆಕಾಶದಲ್ಲಿ ಚಂದ ಹಿಡಿಯಿದ್ದಾಗ ಯಾವ ರೀತಿ ಕಾಂತಿಹೀನವಾಗುತ್ತೋ ಆ ರೀತಿಯಾಗಿತ್ತು. ತಥಾಸ್ತಿಯೋ ರಾಮ ನಿಮಿತ್ತ ಮಾತುರ ಯಥಾಸುತೆ ಭ್ರಾತರಿ ವಾ ವಿವಾಸಿತೇ ವಿಲಪ್ಯ ದೀನ ದುರ್ವಿಜೇತ ಸುತೀರ್ಹಿತಾ ಮಧುಕೋಪಿಶೋಭವದು. ಈ ರೀತಿ ರಾಮನಿಗಾಗಿ ನಗರವಾಸಿ ಸ್ತ್ರೀಯರೆಲ್ಲ ನಮ್ಮ ಮಕ್ಕಳನ್ನ ಸಿಸಿಕ ಮಕ್ಕಳನ್ನ ಸಹೋದರನ್ನ ಅವ್ರ ಗಡಿಪಾರು ಮಾಡಿದಂತೆ ಶ್ಲೋಕ ಅವ್ರು ಗಮನಿಸ್ತಾನೆ ಇಲ್ಲ. ಅಮ್ಮ ಹಸಿವಾಗ್ತಿದೆ ಅಮ್ಮ ಅಂದ್ರೆ ಮಾತಾಡಿಸ್ತಿಲ್ಲ, ಅವ್ರಿಗೆ ಅಡುಗೆನೆ ಮಾಡ್ತಿಲ್ಲ, ಅವ್ರಿಗೆ ಏನು ಕೊಡ್ತಾ ಇಲ್ಲ. ಗಂಡಂದ್ರಿಗೂ ಏನು ಮಾಡಿದ್ರೆ ಗಂಡು ಬಾಂಡ್ರಿಗೆ ಆಯ್ತು, ಎಲ್ಲ ಶೋಕಾತರಾಗ್ಬಿಟ್ಟಿದ್ದಾರೆ, ಬಹಳ ಅಳ್ತಾ ಇದ್ದಾರೆ, ಅಳ್ತಾ ನಿಷ್ಠೇಷ್ಠರಾಗಿದ್ದಾರೆ. ಶ್ರೀರಾಮನು ಅವರಿಗೆ ಪುತ್ರ ಸಹೋದರಿಗಿಂತ ಅತ್ಯಂತ ಮಿಗಿಲಾಗಿದ್ದವರಾದ್ದರಿಂದ ಅವ್ರಿಗೆ ಯಾವುದಲ್ಲೂ ಆಸಕ್ತಿ ನಿಂತಿಲ್ಲ, ಜೀವನದಲ್ಲೇ ಆಸಕ್ತಿ ಇರಲಿಲ್ಲ. ಪ್ರಶಾಂತ ಗೀತೋತ್ಸವ ನೃತ್ಯ ವಾದನ ವಿಭ್ರಷ್ಟ ಹರ್ಷಾಹ ಪಿಹಿತಾಪಣೋದಯ ತದಾ ಹ್ಯಯೋಧ್ಯ ನಗರೀ ಬಭೂವ ಮಹಾರ್ಣವ ಸಂಕ್ಷಪಿತೋದಕೋ ಯಥ. ನೀರಿದ್ದ ಸಮುದ್ರದಂತೆ ಸರೋವರದಂತೆ ನೀರಿದ್ದ ಸರೋವರ ಹೆಂಗೆ ಇದಾಗ್ತಾ ಕಾಂತಿಯುಕ್ತವಾಗಿರುತ್ತ ಆ ರೀತಿ ಸಂಗೀತ ನೃತ್ಯ ವಾದ್ಯ ಗೋಷ್ಠಿ ಯಾವ ಉತ್ತಮ ವಾದ್ಯಗಳು ಇಲ್ಲ, ಎಲ್ಲ ಸ್ಟಾಪ್ ಎಲ್ಲ ಬಂದಾಗ್ಬಿಟ್ಟಿದೆ. ಯಾವ ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ವಾದ್ಯ ಓಲಗ ಏನು ಊರ್ತಾ ಇಲ್ಲ, ಎಲ್ಲ ಡೋಲು ಗೀರು ಏನು ಇಲ್ಲ, ಎಲ್ಲರ ಉತ್ಸಾಹ ಹುಡುಗೋಗಿದೆ, ಪೇಟೆ ಅಂಗಡಿಗಳನ್ನು ತೆರೆದಿದೆ. ಈ ಕಾಲದ ಅಯೋಧ್ಯೆಯಲ್ಲಿ
ನೀರಿಲ್ಲದೆ ಇರೋ ಕೆರೆ ಸರೋವರದಂತೆ ಮಂಕಾಗಿ ಯಾವ್ಬಿಟ್ಟಿದೆ ಅಯೋಧ್ಯಾ ಎಂಬಲ್ಲಿಗೆ ಬನ್ನಿ ಬಾ. ಹಂಗಾಗಲ್ಲ ಅಭಿರಾತ್ರಿ ಶೇಷೇಣ ತೇರೀವ ಮಹದಂತರ ರಾಮಚಂದ್ರನು ಕೂಡ ಆ ರಾತ್ರಿ ಶೇಷವನ್ನ ಅಲ್ಲಿಯೇ ಹೇಗೋ ಎಲ್ಲೋ ಕಡೆ ಹೋಗಿದ್ದ ಅಲ್ಲಿಯೇ ಕಳೆದಿದ್ದಾನೆ. ತನ್ನ ಪುರುಷ ವ್ಯಾಘ್ರ ಪುರುಷ ಶ್ರೇಷ್ಠ ಅಂತ ರಾಮಚಂದ್ರ ತಂದೆಯ ಆಜ್ಞೆಯನ್ನು ತಂದೆ ಆಗಿ ತಂದೆಗೆ ಹೇಳಿದೆ. ತನ್ನ ಹಠವನ್ನ ಅಂತ ಹೇಳ್ಬೇಕಾಯ್ತು. ಸ್ವಾಮ್ ಹಠಂ ಅನುದಾರ ಪಿತೃಾಜ್ಞೆ ಇದೆ ಅಪ್ಪ ಎಲ್ಲ ಹೋಗಿದೆ. ಸ್ವಗೃಹಂ ಪರಿಪಾಲಯನಂತ ತನ್ನ ಹಠವನ್ನ ಕಾಪಾಡ್ಕೊಳ್ತಾ ರಾಮಚಂದ್ರನು ಕೂಡ ಕಾಡಿನಲ್ಲೇ ಅವಸರಾಸಿ ಹಾಗೆ ಕಳಲ ಸೂರ್ಯಸ್ನಾನ ಎಲ್ಲಿ ಹೋಗುತ್ತೆ ಕಾಣಲ್ಲ ಕಾರ ಕಾಡ ಊರಲ್ಲೇ ರೋಡ್ ಕಾಣಲ್ಲ ಕಾಡಲ್ಲಿ ಅಂತ ಕಾಣುತ್ತೆ. ಅತೀವ ಗಚ್ಚತಸ್ತಸ್ಯ ವ್ಯಪಾಯ ಜನೀ ಶಿವ ಉಪಾಸ ಜೀವಾಂ ಸಂಧ್ಯಾ ವಿಷಯಾನತ್ಯ ಗಾಹತ. ಹಾಗೆ ಪ್ರಯಾಣ ಮಾಡ್ತಾ ಮಾಡ್ತಾ ಮಂಗಳಮಯವಾದಂತ ಇರುಳು ರಾತ್ರಿ ಕೂಡ ಕಾದೋಯಿತು. ಮೇಘಾದಿಗಳನ್ನೇ ಮಂಗಳಮಯ ಸಂಧ್ಯಾ ಉಪಾಸನೆ ಮಾಡಕ್ಕೆ ತೊಡಗದ ಉತ್ತರಕ್ಕೋಸರ ರಕ್ಷಕರಿಗೆ ಅಲ್ಲಿ ತಲುಪಿದ್ದಾನೆ. ವಿಷಯ ಅತ್ಯಗಾಹಕ ವಿಷಯ ದೇಶವನ್ನ ಕೋಸಲ ದೇಶ ಕೋಸಲ ದೇಶ ಇವಂದಲ್ವಾ ಜನಕಂದ ಕೋಸಲ ಮಿಶಿರ ಆಗುತ್ತ ವಿದೇಹ ಜನಕಂದು ಕೋಸಲ್ಯ ಎಲ್ಲಿ ಬರುತ್ತಪ್ಪ. ರಾಮಾನ್ಯಕೃಷ್ಟ ಸೀಮಾಂ ತಾನ್ ಪುಷ್ಪಿತಾನಿ ಮನಾನಿ ಚ ಪಶ್ಯನ್ನತೀಯೋ ಹಿ ಗಂಭೀರೈರಿವ ಮಹೋತ್ತಮೈಃ. ಇನ್ನು ಕುದುರೆ ಮೇಲೆ ಹೋಗ್ತಾ ಇದ್ದಾನೆ ಅಯೋತ್ತಮೈ ಅಂತ ರಾತ್ರಿ ಹೊಡ್ಕಿದ್ದಾನೆ ಅಂತ ರಾಮ ಕುದುರೆನ ಚಚ್ಚಿಬಿಟ್ಟಿದ್ದಾನೆ ಹೋಗ ಓಡಿ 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 ಅಂತ ಕುದುರೆಗೂ ರಾಮ ಹತ್ತಿದ್ದಾನೆ ಅಂತ ಸುಸ್ತಾಗಿಲ್ಲ. ಬಹಳ ಸಮೀಪ ಭೂಮಿ ಬಹಳ ಇದಾಗಿತ್ತು ಗ್ರಾಮ ವಿಕೃಷ್ಟ ಸೀಮಾ ಅಂತ ಎಲ್ಲ ಜಮೀನೆಲ್ಲ ಉತ್ತುಬಿಟ್ಟಿದ್ದಂತೆ. ವಿಕೃಷ್ಟ ಸೀಮಾ ಎಲ್ಲ ಹಳ್ಳಿ ಯಾವ್ದೋ ಇದಕ್ಕೆ ಹೋಗಿದ್ದಾರೆ ಆ ಗ್ರಾಮ ತೂದಿಯೆಲ್ಲ ಉತ್ತುಬಿಟ್ಟಿದ್ದಾರೆ ಬೆಳೆ ಬೆಳೆ ಹೋಗಿ ಅದ ಮೇಲೆ ಹೋಗ್ತಾ ಇದ್ದಾರೆ ರಾಮಚಂದ್ರ ರಸದಲ್ಲಿ. ಆದ್ರೆ ಗ್ರಾಮದಲ್ಲಿ ಭಾರಿ ಉದ್ಯಾನ ಅಲ್ಲಲ್ಲೇ ಹೂಗಳು ಮರಗಳು ತುಂಬಾ ಚೆನ್ನಾಗಿತ್ತಂತೆ. ಸುಶೋಭಿತ ಮರಗಳು ನೋಡ್ತಾ ನೋಡ್ತಾ ಉತ್ತಮ ಕುದುರೆ ಮೂಲಕ ಶೀಘ್ರ ಹೋಗ್ತಾ ಇದ್ದಾನೆ. ಸುಂದರ ವನದೃಶ್ಯಗಳನ್ನ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾನೆ. ತಲೆಮೇಲೆ ರಥ ನಿಧಾನ ನಡೀತಾ ಇದೆ ಅನಿಸ್ತಾ ಇತ್ತು. ನೋಡಿದ್ರೆ ಯಾಕೆ ರಥ ಹಾಸ್ಟೆಲ್ಗೆ ಹೋಗ್ತಾ ಇಲ್ವಲ್ಲ ನಿಧಾನ ಹೋಗ್ತಾ ಇದೆಯಲ್ಲ ಅಂತ ಹೇಳಿ ಶನೀರಿವ ಹಯೋತ್ತಮೈ ಶೀಘ್ರಂ ಶನ್ ಅತಿಯೂ ಶೀಘ್ರಂ ನಾಟ್ಕೊಂಡು ನಾಟ್ಕೊಂಡು ಹೋಗಿದ್ದಾನೆ. ಅದು ರಾಮನಿಗೆ ಖುಷಿಯಾಗಿರೋದ್ರಿಂದ ನೋಡ್ತಾ ನೋಡ್ತಾ ಹೋಗ್ತಾನೆ ಇಲ್ಲಿ ಓಡಿಸ್ತಾ ಇತ್ತಂತೆ. ಶೃಣ್ವನ್ ವಾಚೋ ಮನುಷ್ಯಾಣ ಗ್ರಾಮ ಸಂವಾಸ ಗ್ರಾಮ ಸಂವಾಸ ವಾಸಿನ ರಾಜಾನಂ ದಿಗ್ಧಶರಥಂ ಕಾಮಸ್ಯ ವಶಮಾಶ್ಚಿತಂ. ಅಲ್ಲಿ ಆ ಹಳ್ಳಿಗಳಲ್ಲಿ ರಾಮನ ಕಥೆಯನ್ನು ಹೇಳ್ತಾ ಇದ್ದಾರಂತೆ. ರಾಮನ ಚರಿತ್ರೆ ಬಗ್ಗೆ ಕೊಂಡಾಡ್ತಾ ಇದ್ದಾರಂತೆ ರಾಮನ ವ್ಯಕ್ತಿತ್ವವನ್ನು. ಗ್ರಾಮ ಸಂವಾಸ ವಾಸನ ಗ್ರಾಮದಲ್ಲಿ ವಾಸ ಮಾಡಿಕೊಂಡಂಥ ಜನರು ರಾಮನ ಬಹಳ ಕೊಂಡಾಡ್ತಾ ಇದ್ದಾರಂತೆ. ದಿಗ್ ದಶರಥಂ ದಾಸಿಗೆ ದಿಕ್ ಕಾರಣಗಳಿಂದ ದಿಗ್ ಅಲ್ಪ ಪ್ರಾಣ ಬಿಟ್ಟಿದ ಮಹಾತ್ಮಣ ಬೇಕು. ದಿಗ್ ದಶರಥಂ ರಾಜಾನಂ ದಶರಥ ಮಹಾರಾಜ ದಿಕ್ಕಾರ ಇರಲಿ ರಾಮನ ಮೂಡಿಸಿದಂತಹ ದಶರಥ ಮಹಾರಾಜ ದಿಕ್ಕಾರ ಇರಲಿ ಅವನ ಕಾಮಕ್ಕೆ ವಶನಾಗಿದ್ದಾನೆ ಸ್ತ್ರೀ ಜುತನಾಗಿದ್ದಾನೆ ಸ್ತ್ರೀ ಲೋಲ ಅವನು ಅವನು ದಂಡ ಅವನು. ಹಾನುಶಂಸಾಜ್ಯ ಕೈಕೇಯಿ ಪಾಪ ಪಾಪಾನುಬಂಧಿನಿ ತೀಕ್ಷ ಸಂಭಿನ್ನ ಮರ್ಯಾದ ತೀಕ್ಷ ಕರ್ಮಣಿ ಅಯ್ಯೋ ಹೀಗಾಗಿ ಕ್ರೂರಿಯಾಗಿರ್ತಕ್ಕಂಥವಳು ಕೈಕೇಯಿ ಪಾಪದ ಇದನ್ನು ಚಿಂತೆ ಮಾಡ್ತಿರುವಳಾಗಿದ್ದಾಳೆ ಅವಳು ಸಂಭಿನ್ನ ಮರ್ಯ ಒಂದು ಲೋಕದ ಒಂದು ಎಲ್ಲೆಗಟ್ಟು ಒಂದು ಮರ್ಯಾದೆ ಒಂದು ಏನು ಒಂದು ಲೋಕದ ನಡವಳಿಕೆ ಇದೆಯಲ್ಲ ಅದನ್ನು ಕೂಡ ಮೀರಿದಾಳೆ ತೀಕ್ಷವಾದ ಘೋರ ಕರ್ಮ ತೊಡಗಿಬಿಟ್ಟಿದ್ದಾಳೆ. ಎಂತ ರಾಮಚಂದ್ರನ ಓಡಿಸೋದು ಗಂಡನಿಗೆ ಎಷ್ಟು ದುಃಖ ತರೋದು ಜನರ ಎಲ್ಲರ ದುಃಖಕ್ಕೂ ಕಾರಣರಾದವಳು ಎಷ್ಟು ಜನ ಕಾತರರಾಗಿದ್ದು ಸಂತೋಷವಾಗಿದ್ದು ಎಲ್ಲರೂ ದಿಕ್ಕ ಈ ರೀತಿ ಕೇಳ್ಕೊಂಡ್ಬಿಟ್ಲಲ್ಲ ಇವಾಗ ಕೈಕೇಯಿ ಮಹಾ ಕ್ರೂರಿ ಮಹಾ ದುಷ್ಟೆ ಮಹಾ ನೀಚ ಸ್ವಭಾವದವಳು. ಯಾ ಪುತ್ರ ಮೀರಿ ಸಾಮ್ರಾಜ್ಯ ಪ್ರವಾಸೀತಿ ಧಾರ್ಮಿಕಂ ವನವಾಸೇ ಮಹಾಪ್ರಾಜ್ಞಂ ಸಾನುಕ್ರೋಶಂ ಜಿತೇಂದ್ರಿಯಂ. ಯಾವ ಕೈಕೇಯು ಇಂಥ ಮಗನಾದ ರಾಮಚಂದ್ರನನ್ನ ಈ ರೀತಿ ಜ್ಯೇಷ್ಠ ಶ್ರೇಷ್ಠ ಗುಣಸಂಪನ್ನಾಗತಕ್ಕ ರಾಮನನ್ನ ಕಾಡಿಗೆ ಓಡಿಸ್ತಾ ಇದ್ದಾಳೆ. ಮಹಾಧಾರ್ಮಿಕ ಅವನು ಮಹಾಪ್ರಾಜ್ಞನಾಗಿರುವವನು ಅವನು ಅನುಕ್ರೋಶನ್ನು ಕೊಡ್ಕೊಂಡವನು ಜಿತೇಂದ್ರಿಯನು ಅವನನ್ನು ಓಡಿಸ್ತಾ ಇದ್ದಾಳೆ ಅಂದರೆ ಏನು ಹೇಳಪ್ಪ
ಮಹಾಭಾಗಾಸೀತಾಜನಕನಂದಿನಿ ಸದಾ ಸುಖೇಶ್ವಭಿರತ ದುಃಖಾನ್ ಅನುಭವಿ ಎಲ್ಲ ಹೇಳಿದೆ ಹೇಳ್ತಿದ್ದಾರೆ. ಏನಿದೆ ಏನಪ್ಪ ಎಂಥ ಗೊಡ್ರಾಮಣಪ್ಪ ಇದು. ಮತ್ತೆ ಸೀತೆ ಹೆಂಗ್ತಾನೆ ಈ ದುಃಖ ಅನುಭವಿಸ್ತಾಳೆ, ಅವಳು ಜನಕ ಮಹಾರಾಣಿ ಮಗಳು, ಅವಳು ಸುಖವನ್ನೇ ನೋಡ್ತಿದ್ದವಳು, ದುಃಖವನ್ನು ಕಂಡವಳೇ ಅಲ್ಲ, ಬರಿಗಾಲ್ ನಡೆದವಳೇ ಅಲ್ಲ, ನೆಲದ ಮೇಲೆ ನಡೆದವಳಲ್ಲ, ಪಲ್ಲಕ್ಕಿ ಮೇಲೆ ಮೇಲೆ ಹೋಗುವಂಥವಳು, ಅವಳು ಈ ರೀತಿ ಕಾಡಿನಲ್ಲಿ ಬರಿಗಾಲ್ ನಡೀತಾಳೆ ಅಂತಂದ್ರೆ ಇದೆಂಥ ಘೋರ, ಇದೆಂಥ ಅನ್ಯಾಯ. ಈ ರೀತಿ ಪ್ರಜಾನ ಅಘಂ ರಾಮ ಕಥನ ಸುಖವಿರುತ್ತ ದುಃಖಾನ್ ಅನುಭವಿಸಿ ದುಃಖಗಳನ್ನ ಹೇಗ್ತಾಳೆ ಅನುಭವಿಸ್ತಾಳೆ ಕಾಡಲ್ಲಿ ಮಕ್ಕಳಾಗತ್ತಾ, ಆ ಕಂದಿ ಮೂಲ ಚಿನ್ಕೊಂಡು ಇರೋಕ್ಕಾಗತ್ತೆ ಸೀತೆಗೆ. ಅದೇ ಒಂದಿನ ಎರಡು ದಿನ 14 ವರ್ಷ 14 ಇಯರ್ಸ್ ದಿನ. ಅಹೋ ದಶರಥೋ ರಾಜ ನಿಸ್ನೇಹ ಸುಸಂಪ್ರತಿ ಪ್ರಜಾನ ಮನಘಂ ರಾಮಂ ಬಲಿಚಕ್ತುಮಿಹೇಚ್ಛದಿ. ಏನು ಹೇಳೋಣ, ದಶರಥ ಮಹಾರಾಜ ಕೂತ್ಕೊಂಡು ಮಗನಲ್ಲಿ ಸ್ನೇಹವನ್ನೇ ಬಿಟ್ಟವನಾಗಿ ತನ್ನ ಮಗನನ್ನೇ ಬಿಟ್ಬಿಟ್ನಲ್ಲ, ಪ್ರಜೆಗಳಿಗೆಲ್ಲ ಅತ್ಯಂತ ಪ್ರಿಯನಾದಂತಹವನು ಅಂತ ಪಾಪದಿಂದ ರಾಮನನ್ನೇ ಬಿಡೋಕ್ಕೆ ಹೊರಟಿದಲ್ಲ, ಏನು ಅಂತ ಮನಸ್ಸು ಒಂದು ಎಂಥ ಕಠೋರ ನಿಶ್ಚಯವು, ಅದು ಹೆಂಗ್ ಮಾಡ್ಬಿಟ್ನು ಆ ನಿಶ್ಚಯವನ್ನ. ಏತಾವಾಚೋ ಮನುಷ್ಯಾಣ ಗ್ರಾಮ ಸಂವಾಸವಾಸಿ ಶೃಣ್ಣನ್ನತೀಯೌ ವೀರ ಕೋಶಲಾನ್ ಕೋಶಲೇಶ್ವರ. ಕೋಶಲೇಶ್ವರ ರಾಮ ಕೋಶಲ ಅಂದ್ರೆ ಏನಲ್ವಾ ಬಿಸಾಬಿಟ್ಟಿಗೆ ಕೋಶಲ ಅನ್ಬೇಡ, ಇದಕ್ಕೆ ಅಯೋಧ್ಯೆಗೆ ಕೋಶಲೇಶ್ವರನಾದ ರಾಮಚಂದ್ರ ಈ ಪ್ರಕಾರವಾಗಿರ್ತಕ್ಕಂತಹ ಗ್ರಾಮ ಹಳ್ಳಿಗಳ ಮಾತುಗಳನ್ನು ಕೇಳ್ಕೊಂಡು ಹೋಗ್ತಾ ಇದ್ದಾನೆ. ಬಹಳ ದೂರ ದಾಟ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕೋಶ ಉತ್ತರ ಕೋಶ ದಕ್ಷಿಣ ಕೋಶದವರೆಗೂ ದೂರ ಹೋಗ್ಬಿಟ್ಟಿದ್ದಾನೆ. ತಥೋ ವೇದಶ್ರುತಿ ನಾಮ ಶಿವವಾರಿ ವಹಾಂ ನದೀಂ ಉತ್ತೀರ್ಯಾಭಿಮುಖ ಪ್ರಾಯಾತ್ ಅಗಶ್ಚಾತ್ ಜುಜಿತಾಂ ದಿಶಂ. ಅಪ್ಪ ನದಿ ದಾಟಿದಪ್ಪ, ನದಿಯಲ್ಲಿ ಹೆಂಗ್ ದಾಡ್ತಾರೆ ಅವರು, ರಸ ಇದೆ ನದಿಯಲ್ಲಿ, 10 ಅಡಿ 12 ಅಡಿ ಆಳ ಇರುತ್ತಪ್ಪ ನದಿ ಮೇಲೆ ಹೋಗುತ್ತೆ ರಸ. ಈ ಕಾಲದಲ್ಲಿ ಬ್ರಿಡ್ಜ್ ಗಿಡ್ಜ್ ಎಲ್ಲ ಇಲ್ಲಪ್ಪ. ಹಾಗಾದರೆ ವೇದಶ್ರುತಿ ಎನ್ನುವಂತಹ ನದಿ ಒಳ್ಳೆ ಶುಭವಾದ ಮಂಗಳಕರವಾದಂತಹ ನೀರಿಂದ ಹರಿತಾ ಇರುವಂತಹ ನದಿ, ಬಹಳ ಪುಣ್ಯತಮವಾದ ನದಿ. ಅದನ್ನು ದಾಟಿ ಅವನು ಅಲ್ಲಿಂದ ಅಗಸ್ತ್ಯ ಶುಶಿರಾಮ್ ಅಗಸ್ತ್ಯರು ವಾಸ ಮಾಡಿಕೊಂಡಂತಹ ದಕ್ಷಿಣ ದಿಕ್ಕು ಕಡೆ ಪ್ರವೇಶ ಮಾಡಿ. ಇಲ್ಲ ಅಗಸ್ತ್ಯಾಶ್ರಮ ಬಂದಿಲ್ಲ, ಅಗಸ್ತ್ಯರು ದಕ್ಷಿಣ ದಿಕ್ಕು ಸುಯ್ಯಲ್ಲೋ ಇದಾರಲ್ಲ ಆ ಕಡೆಗೆ ಪ್ರಯಾಣ ಬೆಳೆಸಿದ. ಗತ್ವಾ ಸುಚಿರಂ ಕಾಲಂ ತತಶ್ರೀತ ವಹಾಂ ನದೀಂ ಗೋಮತೀಂ ಗೋಯುತಾನ ಗೋಯುತಾನು ಗೋಯುತಾನ್ ಉಪಾಮತರತ್ ಸಾಗರಂಗಮಂ ಗೋಮತೀಂ ಗೋಯುತಾನ್ ಗೋಯುತಾನ್ ಉಪಾಮತ ತಪ್ಪ ಇದು ಏನಿದ್ಯೋ ಹೌದಾ, ಓ ದಡ ದಡ ನುಂಗ ಬ್ಯಾಂಕ್ ಆಫ್ ಇಂಡಿಯಾ ದಡದಲ್ಲಿ ಗೋಯುತ ಅಂದ್ರೆ ಹಸುಗಳು ಮೇಯ್ತಾ ಇದ್ವು, ಗೋಮತಿಯ ದಡದಲ್ಲಿ ಹಸುಗಳು ಮೇಯ್ತಾ ಇದ್ವು. ಆಮೇಲೆ ಶುಚಿ ಸುಂದರವಾಗಿರ್ತಕ್ಕಂತಹ ಕಾಲ ಅದು ಶೀತವಾದ ಸಣ್ಣ ಹರಿತಾ ಇರುವಂತಹ ನದಿ ಗೋಮತಿ ನದಿ, ಅದು ದಾಟ ಅದರ ತೀರದಲ್ಲಿ ಅನೇಕ ಗೋವುಗಳು ಮೇಯ್ತಾ ಇದ್ವು, ಸಾವಿರಾರು ಹಸುಗಳು ಒಳ್ಳೆ ಹುಲ್ಗಾವಲು ಅಲ್ಲಿ ಚೆನ್ನಾಗಿ ಹೊಳೆ ಮೇಯ್ತಾ ಇದ್ವು ಅಂತ ಆ ದಾಟವನ್ನು ದಾಟ್ಕೊಂಡು ಹೋದ. ಗೋಮತಿ ಪ್ರತಿಕ್ರಮ ರಾಘವ ಶೀಘ್ರಗೈ ವಾ ಮಯೂರ ಹಂಸಾಭಿರುತಾಂ ತಚಾರ ಸಂಧಿಕಾಂ ನದೀಂ. ಆಮೇಲೆ ಅಲ್ಲಿಂದ ಶೀಘ್ರಗಾಮಿಯಾದ ಅಶ್ವಗಳಿಂದ ಗೋಮತಿ ನದಿಯಿಂದ ದಾಟಿ ಶ್ರೀ ರಾಘವ ರಾಮಚಂದ್ರ ನವಿಲು ಮತ್ತು ಹಂಸ ಕಾರಂಡವ ಮುಂತಾದ ಅವುಗಳ ಕಲರವನ್ನು ಕೂಡ್ಕೊಂಡಂತಹ ಜಾಗವನ್ನು ನೋಡ್ಕೊಂಡು ಸಂಧಿಕಾ ಅನ್ನುವಂಥ ನದಿಯಂತೆ ಆ ನದಿಯನ್ನು ಕೂಡ ದಾಟೋದ ಅಲ್ಲ, ಎಲ್ಲ ದಾಟೋದ ದಾಟೋದ ಅಂತ ಇದ್ದಾರೆ. ರಸ ಸಮೇತ ಹೋಗ್ತಾ ಇದ್ದಾನೆ,
ಸಮಹೀಂ ಮುನುನಾರಾಜ್ಞ ದತ್ತಾಕವೇಪುರ ಶ್ರೀತಾಂ ರಾಷ್ಟ್ರವಿದ ರಾಷ್ಟ್ರವೃತಾಂ ರಾಮೋ ವೈದೇಹಿ ಮನ್ನು ಹೀಗೆ ಮನುರಾಜ ಇಕ್ಷ್ವಾಕು ಕೊಟ್ಟಿದ್ದಂತಹ ಧನಧಾನ್ಯ ಸಂಪದ್ಭರಿತವಾದಂತಹ ಅನೇಕ ರಾಷ್ಟ್ರಗಳನ್ನು ಸಮೃದ್ಧವಾಗಿದ್ದಂತಹ ಕೋಸಲ ರಾಜ್ಯವನ್ನು ಈ ರೀತಿ ಶ್ರೀರಾಮಚಂದ್ರ ಸೀತಾದೇವಿ ವೈದೇಹಿ ಮನ್ಮದರ್ಶಿಯಿತು. ಸೀತಾದೇವಿಗೆ ಆ ದೇಶವನ್ನು ಕೊಡುವೋ, ನಮ್ಮ ಪೂರ್ವಜರು ಕೊಟ್ಟಂತಹ ದೇಶ ಇದು, ಈ ಗ್ರಾಮ ನಮ್ಮ ಪೂರ್ವಜರು ಕೊಟ್ಟದ್ದು, ಇಂಥ ಮರ, ಇಂಥ ಹಣ್ಣು ಬಿಡೋದು, ಇಂಥ ಬೆಟ್ಟ, ಇಂಥ ನದಿ ಅಂತ ಹೇಳಿ ಸೀತಾದೇವಿಗೆ ತೋರಿಸ್ಕೊಂಡು ರಾಮಚಂದ್ರ ಹೋಗ್ತಾ ಇದ್ದಾನೆ. ಸೂತ ಇತ್ಯೇವ ಸಾಭಾಷ್ಯ ಸಾರಥಿಂ ತಮೀಕ್ಷ ಹಂಸಮತ್ತ ಸ್ವರ ಶ್ರೀಮಾನ್ ವಾಚ ಪುರುಷೋತ್ತಮ. ಸೂತ ಸೂತ ಅಂತ ಹೇಳಿ ಸಾರಥಿಯನ್ನ ಮಾತಾಡಿಸ್ತಾ ಹಂಸದಂತೆ ಮಧುರವಾದಂತಹ ಧ್ವನಿಗಳಾದ ರಾಮಚಂದ್ರ ಸೀತ ಸುಮಂತನನ್ನ ಸಂಬೋಧಿಸಿ ಮಾತಾಡ್ಸಿದ್ರೆ, ಅವ್ರು ಬೇಜಾರಾಗಿದೆ ಡ್ರೈವಿಂಗ್ ಮಾಡ್ತಾ ಇರೋರಿಗೆ ಪಕ್ಕದಿಂದ ಮಾತಾಡಿಸಿದ್ರೆ ಖುಷಿ ಆಗುತ್ತಲ್ಲ, ಹಾಗೆ ಬಹಳ ಹೊತ್ತರಿಂದ ಮೌನವಾಗಿದ್ದಾನೆ ಸೂತ, ಇವನು ಯಾರು ಸುಮಂತ, ಅವನು ಬೇಜಾರಾಗಿರ್ಬೋದು ಅಂತೇಳಿ ಅವನನ್ನು ಮಾತಾಡಿಸ್ತಾ ಇದ್ದಾನೆ ರಾಮಚಂದ್ರ. ಕದಾಹಂಗಮ್ಯ ಸರ್ವ್ಯಾ ಪುಷ್ಪದೇವನೇ ಮೃಗಯಾಂ ಪರಿಶಿಷ್ಯ ಮೀ ಮಾತ್ರ ಪುತ್ರ ಸಂಗತಃ. ಅರುಳಪ್ಪ ಸುಮಂತ, ನಾನು ಯಾವಾಗ ವಾಪಸ್ ಬರ್ತೀನಿ ಕಳಪ್ಪ, ನನಗೆ ಅಂಥ ಯೋಗ ಇದೀನಿಯ, ನಾನು ವಾಪಸ್ ಬಂದ್ಬಿಟ್ಟು ಸರಿಯೋ ನಡೀ ದಡದಲ್ಲಿ ಆ ಉದ್ಯಾನವನದಲ್ಲಿ ನಾನು ಸಂಚಾರ ಮಾಡುವನಾಗಿ ಅಲ್ಲೆಲ್ಲ ಭೇಟಿ ಆಡುತ್ತಾ ಅಲ್ಲೆಲ್ಲ ಜಾರ ತಿರುಗಾಡ್ತಾ ತಂದೆ ತಾಯಿ ಕೂಡ್ಕೊಂಡು ಮತ್ತೆ ನಾನು ಬರ್ತೀನ, ಮತ್ತೆ ನಂಗೆ ಆ ಯೋಗ ಇದೆಯಾ, ಮತ್ತೆ ನಾನು ಯಾವಾಗ ಬರ್ತೀನಿ ನೀನು ಹೇಳು ಹಾಗೆ ಅಂತ ಇವಾಗ ಅವನಿಗೆ ಇದಾಗ್ತಾ ಇದೆ, ಮರುಕಳಿಸ್ತಾ ಇದೆ ರಾಮನಿಗೆ. ಇಷ್ಟೊತ್ತು ರಾಮನಿಗೆ ಏನೂ ಅನ್ನಿಸಿಲ್ಲ, ಇವಾಗ ಮರುಕಳಿಸ್ ದೂರ ಬಂದಂಗೆ. ಆದರೆ ನಾನು ಯಾವಾಗ ಅಯೋಧ್ಯೆಗೆ ವಾಪಸ್ ಬರ್ತೀನಿ, ಯಾವಾಗ ಅಪ್ಪ ಅಮ್ಮನ ನೋಡ್ತೀನಿ, ಯಾವಾಗ ಆ ಮೊದಲು ಸದ್ಯ ತಡದಲ್ಲಿ ಓಡಾಡ್ತಾ ಆ ಇದರಲ್ಲಿ ಪುಷ್ಪ ವನದಲ್ಲ ಸಂಚಾರ ಮಾಡ್ತೀನಿ ಅಂತ. ಕಳೆಯಲ್ಲ ನಾತ್ಯರ್ಥಮಿಕಾಂಕ್ಷಾಮಿ ಮೃಗಯಾಂ ಸರಜೂವನೆ ರತಿರ್ಹ್ಯೇಷಾತುರಾಲೋಕೆ ರಾಜರ್ಷಿ ಗಣಸಮ್ಮತ. ಸರಯುವಿನ ಮನೆಗಳಲ್ಲಿ ಭೇಟಿಯಾಡೋದು ಹೆಚ್ಚು ನಾನು ಬಯಸೋದಿಲ್ಲ, ಭೇಟಿಯಾಡೋಕೆ ಇಷ್ಟಪಡಲ್ಲ. ನಾನಲ್ಲಿ ಜಗತ್ತಿನ ರಾಜರ್ಷಿ ಸಮುದಾಯಕ್ಕೆ ಸೇರಿದಂತಹ ಆ ಜಾಗ ಅದು, ಅದಕ್ಕೆ ಒಂದು ಪ್ರಕಾರದ ಅನುಭವ ಕ್ರೀಡೆ ಇದೆ. ಅಂಥ ಜಾಗದಲ್ಲಿ ಆ ವಿಹಾರ ಮಾಡ್ತೀನಿ ಹೊರತು ಅಲ್ಲಿ ಯಾವ ಭೇಟಿಯಾಡೋದು, ಪ್ರಾಣಿಗಳನ್ನು ಕೊಲ್ಲೋದು, ಹಿಂಸೆ ಮಾಡೋದು ಅವುಗಳನ್ನ ಅಲ್ಲಿ ನಾನು ಮಾಡೋದಿಲ್ಲ. ಸತಮಧ್ವಾನಮೈಕ್ಷ್ವಾಕ ಮಧುರಯಾ ಗಿರ ತಂ ತಮರ್ಥಮಿಪ್ರೇತ್ಯಾಜಯೋ ವಾಕ್ಯಮುದೀರೆಯನ್ ಈ ರೀತಿ ಇಕ್ಷ್ವಾಕುನಂದನಾಗತಕ್ಕಂಥ ರಾಮಚಂದ್ರ ಭಿನ್ನವಾದ ವಿಷಯಗಳಲ್ಲಿ ಮಾತಾಡ್ತಾ ಸೂಚನಾದಂತಹ ಯಾರವನ ಹೆಸರು ಸುಮಂತ, ಆ ಸುಮಂತನ ಹೆಸರನ್ನು ನಿಂತಿದೆ ಮಧುರವಾಣಿಯಿಂದ ಮಾತಾಡ್ತಾ ಹೇಳುತ್ತಾ ಆ ದಾರಿ ಸಾಕ್ತಾ ಇದ್ದ ಎಂಬಲ್ಲಿಗೆ ಇತಿ ಶ್ರೀಮದ್ ವಾಲ್ಮೀಕಿ ಆದಿಕಾವ್ಯ ಅಯೋಧ್ಯಾಕಾಂಡೇ ಏಕೋನ ಪಂಚಾಶತ್ತಮ ಸರ್ಗ. ಮನೆ ವಿಶಾಲಾನ್ ಗೋಸಲಾನ್ ರಮ್ಯಾನ್ ಯಾತ್ವಾ ಲಕ್ಷ್ಮಣ ಪೂರ್ವಜ ಅಯೋಧ್ಯಾಭಿಮುಖೋ ಧೀಮಾನ್ ಪ್ರಾಂಜಲರ್ ವಾಕ್ಯಮಬ್ರವೀತ್ ಆಪೃಚ್ಛೇ ತ್ವಾಂ ಪುರಶ್ರೇ ಪುರಿ ಶ್ರೇಷ್ಠೇ ಕಾಕುತ್ಸ ಪರಿಪಾಲಿತೇ ಶ್ರೀಮತಾನಿ ಚ ಯಾನಿ ತ್ವಾಂ ಪಾಲಯಂತ್ಯಾವಸನ್ ವಸಂತಿ ಚ ನಿವೃತ್ತವನ ವಾಸಸ್ವ ನೃಣಯೋ ಜಗದೀಪತೇ ಪುನರ್ದ್ರಕ್ಷ್ಯಾಮಿ ಮಾತ್ರ ಚ ಪಿತ್ರ ಚ ಸಹ ಸಂಗತಃ ತತೋ ರುಚಿರರಾ ತತೋ ರುಚಿರ ತಾಮ್ರಾಕ್ಷೋ ಭುಜದಂ ಭುಜಮುದ್ಯಮ್ಯ ದಕ್ಷಿಣಂ ಅಶ್ರುಪೂರ್ಣಮುಖೋ ದೀನೋ ಅಬ್ರವೀತ್ ಜಾನಪದಂ ಜನಂ ಅಬ್ರವೀತ್ ಜಾನಪದಂ ಜನಂ. ರಾಮಚಂದ್ರ ಈ ರೀತಿ ಕೋಸಲ ದೇಶವನ್ನ ರಥದಲ್ಲೇ ದಾಟದ. ಇನ್ನು ಕೋಸಲ ದೇಶ ಇಳಿದು ಬಿಟ್ರೆ ಜನ ಹಿಡ್ಕೊಂಡ್ಬಿಡ್ತಾರೆ, ಜನ ಮುಂದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ರಥದ ಮೇಲೆ ಕೋಸಲ ದೇಶವನ್ನು ಪೂರ್ಣವಾಗಿ ದಾಟಿ ಆ ಲಕ್ಷ್ಮಣನ ಜೊತೆಯಲ್ಲಿ ಸೀತಾ ಜೊತೆಯಲ್ಲಿ ಆ ರಥದಿಂದ ಆ ಅಯೋಧ್ಯ ಪಟ್ಟಣ ಕೋಸಲ ದೇಶದ ಕಡೆಗೆ ಕೈ ಮುಗಿದುಕೊಂಡು ಒಂದು ವಾಕ್ಯವನ್ನು ಹೇಳ್ತಾನೆ ರಾಮ, ನಾನು ಅಖಂಡ ದೇಶವನ್ನು ಪಟ್ಟಣವನ್ನು ಬಿಟ್ಟು ಹೊರಟಿದ್ದೀನಿ ದಕ್ಷಿಣದ ಕಡೆಗೆ, ಆದ್ದರಿಂದ ನಿಮ್ಮನ್ನು ಆಪೃಚ್ಛೆ ಹೋಗಿ ಬರ್ತೀನಿ ಅಂತ ಕೇಳ್ಕೊತಾ ಇದ್ದೀನಿ, ನೀವು ನಮಗೆ ಅನುಮತಿ ಕೊಡಬೇಕು ಅಂತ ಅಖಂಡ ದೇಶವನ್ನು ಕೇಳ್ತಾ ಇದ್ದಾನೆ, ವ್ಯಕ್ತಿಯಲ್ಲ.
ಅಯೋಧ್ಯ ಪಟ್ಟಣ ಕೋಸಲ ದೇಶವನ್ನು ಕೇಳ್ತಾ ಇದ್ದೇನೆ. ನೀನು ಕಾಕುಸ್ಥರಿಂದ ಪರಿಪಾಲಿತಳಾದವಳು, ಸಕಲ ದೇವತೆಗಳು, ದೇವ ಮಂದಿರಗಳು ಎಲ್ಲವೂ ಇಲ್ಲಿ ವಾಸ ಮಾಡ್ತಾ ಇವೆ. ಎಲ್ಲ ದೇವತೆಗಳು ಈ ಅಯೋಧ್ಯೆಯನ್ನು ಕಾಪಾಡ್ತಾ ಇದ್ದಾರೆ. ಇಂಥ ಅಯೋಧ್ಯೆಯೇ ಕೋಸಲ ದೇಶವೇ ನಿನ್ನಾನು ಕೇಳ್ಕೋತಾ ಇದ್ದೀನಿ. ವನವಾಸ ಮುಗಿದ ಕೂಡಲೇ ಮಹಾರಾಜನ ಮಾತನ್ನು ನಡೆಸಿ ಅವನಲ್ಲಿ ಅನುರಣನಾಗಿ ಅವನಿಗೆ ಮಾತು ಕೊಟ್ಟಂತೆ 14 ವರ್ಷ ವನವಾಸವನ್ನು ಅನುಭವಿಸಿ ಪುನಃ ಮತ್ತೆ ತಾಯಿ ತಂದೆಗಳನ್ನು ಜೊತೆಯಲ್ಲಿ ಸೇರಿಕೊಂಡು ನಾನು ಸಂತೋಷ ಪಡ್ತೇನೆ, ನಾನು ಹೋಗಿ ಬರ್ತೇನೆ, ನನಗೆ ಅನುಮತಿಯನ್ನು ಕೊಡಿ ಅಂತ ಹೇಳಿ ರಾಜ್ಯವನ್ನ ಕೇಳಿ ಈ ಕಡೆಯಲ್ಲಿ ಅವನ ಕಣ್ಣಲ್ಲಿ ಸ್ವಲ್ಪ ನೀರು ಬರ್ತಾ ಇದೆ. ಸುಂದರವಾದ ಕಣ್ಣು, ಎಲ್ಲಿ ಓಡೋದು, ಯಾರು ಹೇಳಿದ್ರು ನಿಮಗೆ? ಅಮ್ರಾಕ್ಷ ಸುಂದರವಾದ ಸ್ವಲ್ಪ ಕೆಂಪಾದ ಕಣ್ಣುಳ್ಳವನು ಎಡ ತೋಳನ್ನ ಮೈಗೆ ಎತ್ತಿದ್ದಾನೆ, ಕಣ್ಣಲ್ಲಿ ನೀರು ಬರ್ತಾ ಇದೆ. ರಾಮಚಂದ್ರ ಅಲ್ಲಿದ್ದಂಥ ಕೋಸಲ ದೇಶದ ಜನರನ್ನು ಕುರಿತು ಹೇಳ್ತಾನೆ. ಇಡೀ ಅಖಂಡ ದೇಶವನ್ನು ಹೇಳಿದ್ದಾಯಿತು. ಅಲ್ಲಿ ಇಳಿದಾಗ ಅಲ್ಲಿ ಜನರು ಇದ್ದೇ ಇರ್ತಾರಲ್ಲ, ಆ ಜಾನಪದ ಜನರನ್ನು ಕುರಿತು ಹೇಳ್ತಾ ಇದ್ದಾನೆ. ಅನುಕ್ರೋಶೋದಯ ಚೈವ ಅನುಕ್ರೋಶೋದಯ ಚೈವ ಯಥಾರ್ಹನ್ ಮಗಿವಹ ಕೃತಃ ಚಿರಂ ದುಃಖಸ್ಯ ವಾಪಿ ಯೋಗಂ ಯಥಾಮರ್ಥ ಸಿದ್ಧಗೆ ದೇಭಿ ವಾದ್ಯ ಮಹಾತ್ಮಾನಂ ಕೃತ್ವಾ ಚ ವಿಪ್ರದಕ್ಷಿಣಂ ವಿಲಪಂತೋ ನ ರಾಘೋರಂ ಯತಿಷ್ಠಂತ ಕ್ವಚಿತ್ ಕ್ವಚಿತ್ ತಥಾ ವಿಲಪತಾಂ ತೇಷಾಂ ಅದೃತ್ತಾನಾಂ ಚ ರಾಘವಃ ಅಜಕ್ಷರು ವಿಷಯಂ ಪ್ರಾಯಾದ್ಯ ಪ್ರಾಯಾದ್ಯಧಾರ್ಕಃ ಕ್ಷೀಣದಾ ಮುಖೇ ತತೋ ಧ್ಯಾನ ಧನೋಪೇತಾನ್. ಆಮೇಲೆ ನನ್ನಲ್ಲಿ ನೀವು ಅನುಕ್ರೋಶವುಳ್ಳವರಾಗಬೇಕು, ನನ್ನನ್ನು ಬೀಳ್ಕೊಡುಗೆ ಮಾಡಬೇಕು, ಅನುಕ್ರೋಶವನ್ನು ತೋರಿಸ್ಬೇಕು, ಕಾರುಣ್ಯವನ್ನು ತೋರಿಸ್ಬೇಕು. ನೀವು ಬಹಳವಾಗಿ ಚೆನ್ನಾಗಿ ನಡ್ಕೊಂಡಿದ್ದೀರಿ, ನಾನು ಬಹಳ ದುಃಖಕ್ಕೆ ಹುಟ್ಟಿದವನು. ರಾಮಚಂದ್ರ ಹೇಳ್ತಾನೆ, ನಾನು ಪಾಪಿ ಅಂತ. ನನಗೆ ಅದನ್ನು ಹೇಳೋಕೆ ಆಗಲ್ಲ. ರಾಮನಾಮವೇ ಪರಮ ಪವಿತ್ರ, ನಾನು ಮಹಾಪಾಪಿ, ನಾನು ನನ್ನ ಜೊತೆಯಲ್ಲಿ ಬರೋದು ಬೇಡ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಾನು ಹೋಗಿ ಬರ್ತೇನೆ ಅಂಥೇಳಿ ರಾಮಚಂದ್ರ ಅಲ್ಲಿಯ ಜನರನ್ನು ಹೇಳೋಣ. ಅವರು ಒಬ್ಬೊಬ್ಬರು ಬಂದು ರಾಮನಿಗೆ ನಮಸ್ಕಾರ ಮಾಡಿ ಆ ಮಹಾತ್ಮನಾದಂಥ ರಾಮನನ್ನು ಪ್ರದಕ್ಷಿಣೆ ಮಾಡ್ತಾರೆ. ಅಳತಾ ಇದ್ದಾರೆ, ಒಂದಷ್ಟು ದೂರ ಹೋಗಿ ನಿಂತ್ಕೋತಾರೆ, ಮತ್ತೆ ನೋಡ್ತಾರೆ. ಈ ರೀತಿಯಾಗಿ ರಾಮನ ಸುತ್ತಲೂ ಸ್ವಲ್ಪ ದೂರ ದೂರದಲ್ಲಿ ಎಲ್ಲರೂ ಅಳತಾ ನಿಂತಿದ್ರು. ಅವ್ರು ಅಳತಾ ಇದ್ದ ಹಾಗೆ ಅವರು ರಾಮನ ನೋಡ್ತಾ ತೃಪ್ತಿ ಇಲ್ಲ ಅಂತ ರಾಮನನ್ನು ನೋಡ್ತಾ ಹಾಗೇ ನೋಡ್ತಾ ಇದ್ದಾಗೆ ರಾಮ ಕಣ್ಣಿನ ನೋಟದ ದಾರಿಯನ್ನು ಮೀರಿ ಹೊರಟೋದ. ಅಚಕ್ಷುರು ವಿಷಯಂ ಪ್ರಾಯ ಯಥಾರ್ಕಃ ಕ್ಷಣದಾಮುಖೆ. ರಾತ್ರಿ ಆಗ್ತಾ ಇದ್ದ ಹಾಗೆ ಸೂರ್ಯ ಹಾಗೆ ಕಣ್ಮರೆಯಾಗ್ತಾನೋ, ಕಣ್ಣಿಂದ ದೂರವಾಗ್ತಾನೋ, ಕಣ್ಣಿನ ನೋಟವನ್ನು ಮೀರಿ ಮುಂದೆ ಹೊರಟೋಗ್ಬಿಟ್ಟ ರಾಮಚಂದ್ರ. ಆಮೇಲೆ ರಾಮಚಂದ್ರ ಎಲ್ಲೆಲ್ಲಿ ಹೋದ ಅಂತ ವಿಸ್ತಾರ ಹೇಳ್ತಾರೆ. ಓದಿ 8 ಶ್ಲೋಕ ಓದು. ತಥೋ ಧಾನ್ಯ ಧನೋಪೇತಾನ್ ದಾನಶೀಲ ಜನಾನ್ ಶುಭಾನ್ ಅಕುತಶ್ಚಿತ್ ಭಯಾನ್ ರಮ್ಯಾನ್ಶ್ಚೈತ್ಯಯೋಪ ಸಮಾವೃತಾನ್ ಉದ್ಯಾನಾಮ್ರವೃಣೋಪೇತಾನ್ ಉದ್ಯಾನಾಮ್ರವಣೋಪೇತಾಂ ಸಂಪನ್ನ ಸಲಿಲಾಶಯಾನ್ ದುಷ್ಟಪುಷ್ಟ ಜನಾಕೀರ್ಣಾನ್ ಗೋಪ ಗೋಕುಲ ಸೇವಿತಾನ್ ರಕ್ಷಣೀಯಾನ್ ನರೇಂದ್ರಾಣಾಂ ಬ್ರಹ್ಮಘೋಷಾಭಿನಾದಿತ ಬ್ರಹ್ಮಘೋಷಾಭಿನಾದಿತಾನ್ ರಥೇನ ಪುರುಷ ವ್ಯಾಘ್ರ ಕೋಸಲ್ಯಾನತ್ಯವರ್ತತ ಮಧ್ಯೇನ ಮುದಿತ ಸ್ಫೀತಂ ರಮ್ಯೋದ್ಯಾನ ಸಮಾಕುಲಂ ರಾಜ್ಯಂ ಭೋಗ್ಯಂ ನರೇಂದ್ರಾಣಾಂ ಯಯೋಧೃತಮತಾಂ ವರಃ ತತ್ತ್ರಿಪಥಗಾನ್ ತ್ರಿಪಥಗಾನ್ ದಿವ್ಯಾಂ ಶಿವತೋಯಾಂ ಅಶೈವಲಾಂ ತದರ್ಶ ರಾಘವೋ ಗಂಗಾಂ ಪುಣ್ಯಾಂ ಋಷಿನಿಷೇವಿತಾಂ ಆಶ್ರಮೈರವಿ ದೂರಸ್ಥೈ ಶ್ರೀಮದ್ಭಿಃ ಸಮಲಂಕೃತಾ ಕಾಲೇಪ್ಸರೋಭಿರಹೃಷ್ಟಾಭಿಃ ಸೇವಿತಾಂಭೋ ಸೇವಿತಾಂಭೋ ಹೃದಾಂ ಶಿವಾಂ. ಈ ರೀತಿ ಅವರೆಲ್ಲ ಹೊರಟು ಹೋದ ಮೇಲೆ ರಾಮಚಂದ್ರ ಅಲ್ಲಿಂದ ಮತ್ತೆ ರಥವನ್ನು ಹತ್ತಿ ಹೋಗ್ತಾ ಇದ್ದಾನೆ. ಅಲ್ಲಿ ತನ್ನ ದೇಶವನ್ನೇ ನೋಡ್ತಾ ಧನ ಧಾನ್ಯಗಳಿಂದ ತುಂಬಿರೋದು, ದಾನಶೀಲರಾದ ಜನರು, ಒಳ್ಳೆ ಮಂಗಳಕರವಾದ ಜನರು ಅಲ್ಲಲ್ಲೇ ನೋಡ್ತಾ ಹೋಗ್ತಾ ಇದ್ದಾನೆ. ಯಾವ ಜನರಿಗೂ ಯಾರಿಂದಲೂ ಭಯವಿಲ್ಲ, ರಮಣೀಯವಾದಂತಹ ಪ್ರದೇಶ. ಅಲ್ಲಲ್ಲೇ ಚೈತ್ಯ ಅಂದರೆ ಉದ್ಯಾನವನಗಳು, ಅಲ್ಲಲ್ಲೇ ಯಜ್ಞ ಮಾಡಿದ ಯೂಪಗಳು ಎಲ್ಲ ಇವೆ, ಉದ್ಯಾನಗಳಿವೆ. ಆಮ್ರವಣ ಅಂದರೆ ಮಾವಿನ ತೋಪುಗಳು ಸಿಗ್ತಾ ಇದೆ, ಮಾವಿನ ತೋಪುಗಳನ್ನು ನೋಡ್ತಾ ಇದ್ದಾನೆ. ಅಲ್ಲಲ್ಲೇ ನೀರಿನ ಕೊಳಗಳು ಸಿಗ್ತಾ ಇದೆ. ಜನರು ತುಷ್ಟರು ಪುಷ್ಟರು ಆಗಿರುವಂಥವರು ಸಂತುಷ್ಟರಾಗಿದ್ದಾರೆ. ಆಮೇಲೆ ಗೋಕುಲ ಹಸುವಿನ ಹಿಂಡುಗಳು ಅಲ್ಲಲ್ಲೇ ನಿಂತಿವೆ.
ಮಹಾರಾಜರಾದವರು ಯಾರನ್ನು ರಕ್ಷಣೆ ಮಾಡಬೇಕೋ ಅಂತ ಬ್ರಾಹ್ಮಣರು ಅಲ್ಲಿದ್ದಾರೆ. ಬ್ರಹ್ಮಘೋಷ ವೇದ ಘೋಷೆಯಿಂದ ಕೂಡ್ಕೊಂಡು ವೇದವನ್ನು ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನೋಡ್ತಾ ನೋಡ್ತಾ ರಾಮಚಂದ್ರ ರಥದಿಂದ ಕೋಸಲ ದೇಶವನ್ನು ಪೂರ್ತಿ ದಾಟಿ ಹೋದ. ಆಮೇಲೆ ಮಧ್ಯದಲ್ಲಿ ಇಷ್ಟು ಸಮೃದ್ಧವಾದಂಥ ರಮ್ಯವಾದ ಉದ್ಯಾನದಿಂದ ಕೂಡಿರುವುದು ಅಂಥ ರಾಜ್ಯ ಆ ಕಾಕುಸ್ಥ ವಂಶದವರಿಗೆ ಭೋಜ್ಯವಾದಂಥ ರಾಜ್ಯ. ಅದನ್ನು ನೋಡ್ತಾ ಧೈರ್ಯದಿಂದ ಎಲ್ಲೂ ನಿಲ್ಲದೆ ರಾಮಚಂದ್ರ ಕಾಡಿಗೆ ಹೋಗ್ಬೇಕು ಅಂತ ಹೊಳೆದವನು. ಇಲ್ಲೆಲ್ಲೋ ನಾಡಲ್ಲಿ ಇರಬಾರ್ದು ಅಂಥೇಳಿ ಪೂರ್ತಿ ನಾಡನ್ನು ದಾಟಿ ಹೋಗಿದ್ದಾನೆ. ಅಲ್ಲಿಂದ ಮುಂದೆ ತ್ರಿಪಥಗಾಂ ದಿವ್ಯಾಂ, ತ್ರಿಪಥಗ ಅಂದ್ರೆ ಯಾವ ನದಿ, ಗಂಗಾ ನದಿ ಸಿಕ್ತು. ಗಂಗಾ ನದಿಯವರೆಗೆ ರಥ ಹೋಗಿದ್ದಾನೆ. ಯಾಕೆಂದ್ರೆ ಬಾಕಿ ನದಿಯೆಲ್ಲ ಬೇಸಿಗೆಯಲ್ಲಿ ಏನು ಆಳ ಇರೋಲ್ಲ, ಅದಕ್ಕೇನು ದೋಣಿ ಬೇಡ. ಗಂಗಾ ನದಿ ಆಗಲ್ಲ, ಅದು ವರ್ಷ ಪೂರ್ತಿ ಅದು ತುಂಬಿ ಹರಿಯೋದು, ಅದು ಅದಕ್ಕೆ ಪೂರ್ತಿ ಇಳಿಯೋದು ಅನ್ನೋದಿಲ್ಲ. ಯಾಕಂದ್ರೆ ಹಿಮವತ್ ಪರ್ವತ ಬಿಸಿಲಲ್ಲೂ ಕರಗತ್ತೆ, ಮಳೆಗಾಲದಲ್ಲಿ ಮಳೆ ಬರುತ್ತೆ, ಇನ್ನು ಎಲ್ಲ ಕಾಲದಲ್ಲೂ ನೀರಿದ್ದೇ ಇರುತ್ತೆ. ಹೀಗಾಗಿ ಗಂಗಾ ನದಿಯವರೆಗೆ ರಾಮಚಂದ್ರ ಅತ್ಯಂತ ಶೀತಲವಾದ ನದಿ ಅಲ್ಲಿ, ಇದು ಪಾಚಿ ಅನ್ನೋದೇ ಇಲ್ಲ ಗಂಗಾ ನದಿಯಲ್ಲಿ, ಪಾಚಿ ಇಲ್ಲದೆ ಇರುವಂತಹ ಗಂಗಾ ನದಿಯನ್ನು ನೋಡ್ತಾನೆ. ರಮ್ಯವಾದಂತಹ ನದಿ, ಅಲ್ಲಲ್ಲೇ ಋಷಿಗಳು ಕೂತಿದ್ದಾರೆ. ನೋಡಿದೇನೋ ಗಂಗೆಯನ್ನ, ಅಲ್ಲಿ ಅಲ್ಲಲ್ಲೇ ಆಶ್ರಮಗಳನ್ನು ಕಟ್ಕೊಂಡು ಆ ಗಂಗಾ ನದಿಯ ರಡದಲ್ಲಿದ್ದಾರೆ. ಬಹಳ ಸಂತೋಷವಾಗಿದ್ದಾರೆ ಎಲ್ಲ ಋಷಿಗಳು. ಆ ಗಂಗಾ ನದಿಯಲ್ಲಿ ಕೂಡ್ತಾರೆ, ಅದನ್ನು ನೋಡೋದೇ ಒಂದು ಅಲಂಕಾರ, ರಮಣೀಯವಾದ ನೋಟ. ಅಂಥ ಕಾಲದಲ್ಲಿ ಅಪ್ಸರ ಸ್ತ್ರೀಯರು ಸಂತೋಷವಾಗಿ ಬಂದು ಆ ನದಿಯನ್ನು ಸೇವನೆ ಮಾಡ್ತಾ ಇದ್ದಾರೆ. ಒಳ್ಳೆ ಕಮಲಗಳಿಂದ ಇರುವಂತಹದ್ದಾಗಿದೆ. ನಾಗಗಂಧರ್ವ ಪತ್ನಿ ಸೇವಿತಾಂ ಸತತಂ ಶಿವ ದೇವಕ್ರೀಡ ಶತಾ ಕೀರ್ಣ ದೇವೋದ್ಯಾನ ಶತಾಯುತ ದೇವಾರ್ಥಮಾಕಾಶಗಮಾಂ ವಿಖ್ಯಾತಾಂ ದೇವ ಪದ್ಮಿನೀ ಜಲಾಘಾತಾಟ್ಟಹಾಸೋಗ್ರ ಫೇನ ನಿರ್ಮಲಹಾಸಿನೀ ಕ್ವಚಿದ್ವೇಣೀಕೃತ ಜಲಾಂ ಕ್ವಚಿದಾರ್ಥ ಕ್ವಚಿದಾವರ್ತಶೋಭಿತ ಕ್ವಚಿತ್ ಸ್ಥಿಮಿತ ಗಂಭೀರಾಂ ಕ್ವಚಿದ್ ಕ್ವಚಿದ್ವೇ ಗಜಲಾಕುಲ ಕ್ವಚಿತ್ ಗಂಭೀರ ನಿರ್ಘೋಷಾಂ ಕ್ವಚಿತ್ ಭೈರವ ನಿರ್ಸ್ವನಾಂ ದೇವ ಸಂಘಾಪ್ತುತ ಜಲಾಂ ನಿರ್ಮಲೋತ್ಫಲ್ಲ ನಿರ್ಮಲೋತ್ಫಲ ಶೋಭಿತ ಕ್ವಚಿತ್ ಭೋಗ ಕ್ವಚಿದ್ ಆಭೋಗ ಪುಲಿನಾಂ ಕ್ವಚಿತ್ ನಿರ್ಮಲ ಬಾಲುಕ ಹಂಸಸಾರಸ ಸಂಹೃಷ್ಟಾಂ ಚಕ್ರವಾಕೋಪಪೂಜಿತಾಂ ಸದಾ ಮತ್ತೈಶ್ಚ ವಿಗಹೈಹಿ ವಿಹಗೈಹಿ ಅನಿಂದಿತಾಂ ಕ್ವಚಿತ್ ತೀರರುಹೈರ್ವೃಕ್ಷೈಹಿ ಮಾಲಾಭೇವ ಶೋಭಿತಾಂ ಕ್ವಚಿತ್ ಫುಲ್ಲೋತ್ಪಲ ಫಲಚ್ಛನ್ನಾಂ ಕ್ವಚಿತ್ ಪದ್ಭವನಾಕುಲ. ಅಪ್ಪ, ಆ ಗಂಗಾ ನದಿಯನ್ನೇ ವಿಸ್ತಾರವಾಗಿ ಹೇಳ್ತಾರೆ. ಗಂಗಾ ನದಿ ಅಂದ್ರೆ ನೋಡಿದಷ್ಟು ತೃಪ್ತಿ ಆಗೋಲ್ಲ. ನೀವು ನಡೆದ ಕಮಲ ತೇಲ್ತಾ ಇದ್ದಿರ್ಬೋದು, ಪೂಜೆ ಮಾಡಿರೋ ಕಮಲ, ಹೊಳೆಯಲ್ಲಿ ಕಮಲ ಎಂತ ಬೆಳೆಯುತ್ತೆ, ಅದೇ ತೇಲ್ತಾ ಇರ್ಬೋದು. ಎಲ್ಲ ದೇವತಾ ಸ್ತ್ರೀಯರು ಅವರು ಇವರು ಬಂದು ಗಂಗೆ ಪೂಜೆ ಮಾಡಿದ್ರೆ ಗಂಗೆಯಲ್ಲಿ ಕಮಲ ತೇಲ್ದೆ ಏನು ತೇಲ್ಬಹುದು. ದೇವ ದಾನವ ಗಂಧರ್ವರು ಬಂದಿದ್ದಾರೆ, ಕಿನ್ನರೆಲ್ಲ ಆ ಗಂಗಾ ನದಿಗೆ ಬಂದಿದ್ದಾರೆ. ನಾಗರು ಗಂಧರ್ವ ಪತ್ನಿಯರು ಎಲ್ಲರೂ ಆ ಗಂಗಾ ನದಿಯನ್ನು ಸೇವನೆ ಮಾಡ್ತಾ ಪರಮ ಮಂಗಳವಾದಂಥ ಗಂಗಾ ನದಿ, ಅತ್ಯಂತ ಶೀತಲವಾದಂಥ ಗಂಗಾ ನದಿ. ದೇವಾಕ್ರೀಡ ಶತಾಕೀರ್ಣ, ನೂರಾರು ದೇವತೆಗಳು ತುಂಬಿರುವಂತಹದ್ದು, ದೇವತೆಗಳ ಉದ್ಯಾನದಂತೆ ಇರುವಂತಹ ನದಿ ಅದು. ದೇವಾರ್ಥ ದೇವತೆಗಳಿಗೋಸ್ಕರವೇ ಆಕಾಶದಿಂದ ಇಳಿದವಳು, ಅಂದ್ರೆ ದೇವಾರ್ಥ ಅಂದ್ರೆ ಸಾಧು ಪುರುಷನು ಅಂತ ಅರ್ಥ. ಸಜ್ಜನರು ಋಷಿಗಳಿಗೋಸ್ಕರ ಆಕಾಶದಿಂದ ಇಳಿದವಳು, ದೇವ ಪದ್ಮಿನಿ ಅಂತಲೇ ಪ್ರಸಿದ್ಧಳಾದವಳು. ಅವಳು ಹೇಗಿದ್ದಾಳೆ ಅಂದ್ರೆ ಕೆಲವು ಜಾಗದಲ್ಲಿ ನೀರಿನ ಆಘಾತ ಅಟ್ಟಹಾಸದ ಹಾಗೆ ಕಾಣತ್ತಂತೆ, ಉಗ್ರವಾಗಿದೆ. ಕೆಲವು ಜಾಗದಲ್ಲಿ ನೊರೆಯಿಂದ ಧುಮುಕ್ತಾ ಇದೆ, ಬಹಳ ನಗ್ನಗ್ತಾ ಇರುವ ಹಾಗೆ ಕಾಣತ್ತೆ. ನೊರೆಯಿಂದ ನಿರ್ಮಲವಾದ ನೊರೆ, ಪರಿಶುದ್ಧವಾದ ನೊರೆಯಿಂದ ನಗ್ತಾ ಇದ್ದಾಳೆ ಅಂತ ಕಾಣತ್ತೆ. ಕೊನೆ ಕೊಲಕಡೆಯಲ್ಲಿ ಜಡೆ ಹೆಣದಾಗೆ ಸೀಳು ಸೀಳಾ ಸೀಳು ಸೀಳಾಗಿ ಅಳಿತಾಳೆ ಗಂಗೆ. ಒಂದೇ ಇದಲ್ಲ, ಅಲ್ಲಲ್ಲಲ್ಲ ಸೀಳು ಸೀಳು. ಕೆಲವು ಜಾಗದಲ್ಲಿ ಭೈರವ ನಿಸ್ವನ ಕ್ವಚಿತ್ ಆವರ್ತ ಶೂರಂ ಸುಳಿ, ಅಲ್ಲಲ್ಲೇ ಸುಳಿ ಸುಳಿ ಸುಳಿಯಾಗಿ ಹರಿತಾಳೆ. ಇನ್ನು ಕೆಲವು ಕಡೆ ಸ್ಥಿಮಿತವಾಗಿ ನಿಶ್ಚಲವಾಗಿ ಗಂಭೀರವಾಗಿ ಆಳವಾಗಿರೋ ಕಾಳ್ತಾಳೆ. ಕೆಲವುದಲ್ಲಿ ವೇಗದಿಂದ ಹರಿತಾಳೆ, ತಳ್ಕೊಂಡೇ ಹೋಗ್ತಾಳೆ. ಗಂಭೀರವಾದ ಘೋಷ ಬರುತ್ತೆ, ಕೆಲವುದಲ್ಲಿ ಭಯಂಕರವಾದ ಘೋಷ ಬರುತ್ತೆ. ಈ ಗಂಗಾ ನದಿ ಹಿಮತ್ ಪರ್ವತದಿಂದ ಇಳಿಯುವಾಗ ಒಂದೊಂದು ಜಾಗದಲ್ಲಿ ಒಂದೊಂದರ ರಮಣೀಯವಾದಂಥದ್ದು. ಆಮೇಲೆ ದೇವಸಂಘಾತ ದೇವತೆಗಳ ಸಮೂಹವೇ ಸ್ನಾನ ಮಾಡ್ತಾ ಇರುವಂತಹದ್ದು, ನಿರ್ಮಲವಾದ
ಕನ್ನೈದೆಲೆಗಳು ಅಲ್ಲಿಂದಲೇ ತೇಲ್ತಾ ಇವೆ. ಕೊಚಿತ್ ಅಭೋಗ ಪುಲಿನಾಮ್, ಕೆಲವು ಜಾಗದಲ್ಲಿ ಮರಳಗಳ ರಾಶಿ ಇದೆ. ಕೊಳದಲ್ಲಿ ನಿರ್ಮಲವಾದ ತೆಳುವಾದಂತ ವಾಲುಕ ಇದೆ. ವಾಲುಕ ಅಂದ್ರೂ ಮರಳೆ, ಪುಲಿನ ಅಂದ್ರೂ ಮರಳೆ, ದಪ್ಪ ತೆಳ್ಳಗಿರೋದಷ್ಟು ಮರಳೆ. ಹಂಸ ಸಾರಸ ಪಕ್ಷಿಗಳು ಅಲ್ಲಲ್ಲೇ ಕೂಗ್ತಾ ಇದೆ. ಚಕ್ರವಾಕ ಪಕ್ಷಿಗಳಿಂದ ಶೋಭಿತವಾಗಿದೆ. ಯಾವಾಗಲೂ ಮತ್ತವಾಗಿರುವಂತಹ ಹಕ್ಕಿಗಳು ಅಲ್ಲಲ್ಲೇ ನಿಂತ್ಕೊಂಡು ಹಾಡ್ತಾ ಇವೆ. ಇಂಥ ಗಂಗಾ ನದಿಯನ್ನ ನೋಡ್ತಾ ಇದ್ದಾನೆ. ಕೆಲವು ಜಾಗದಲ್ಲಿ ದಡದಲ್ಲೇ ಮರಗಳು ಬೆಳೆದಿವೆ. ಆ ಮರಗಳು ಗಂಗಾ ನದಿಗೆ ಮಾಲೆಯ ಕಾಣಿಸ್ತಾ ಇದೆ. ಕೆಲವುದಲ್ಲಿ ಕೊಳಗಳಲ್ಲಿ ಅಲ್ಲಲ್ಲೇ ಹತ್ತಿರದಲ್ಲಿ ಕೊಳಗಳಲ್ಲಿ ಕನ್ನೈದಿಲೆ ಇದೆ. ಆಗ ಪದ್ಮವನಗಳಿವೆ. ಎಲ್ಲದರಲ್ಲೂ ಸುತ್ತುವರೆದಂತಹ ಗಂಗಾ ನದಿ ಮಧ್ಯದಲ್ಲಿ ಹರಿತಾ ಇದೆ. ಓದಪ್ಪ. ಕ್ವಚಿತ್ ಕುಮದ ಕ್ವಚಿತ್ ಕುಮದ ಷಂಡೇಶ್ಚ ಕುಡ್ಮದೈರುಪಶೋಭಿತ ನಾನಾ ಪುಷ್ಪ ರಜೋಧ್ವಸ್ತಾಂ ಸಮುದಾಮಿವ ಚ ಕ್ವಚಿತ್ ಸಮದಾಮಿವ ಚ ಕ್ವಚಿತ್ ವ್ಯಪೇತ ಮಲ ಸಂಘಾತಾಂ ಮಣಿ ನಿರ್ಮಲ ದರ್ಶನಾಂ ದಿಶಾ ಗಜೇರ್ ವನ ಗಜೇರ್ ಮತ್ತೈಶ್ಚ ವರವಾರಣೈ ದೇವರಾಜೋಪವಾಹೈಶ್ಚ ಸನ್ನಾದಿತ ವನಾಂತರಂ ಪ್ರಮದಾಮಿ ವನಾಂತರಂ ಕೆಲವು ಕಡೆ ನಿಲ್ಸಾವರ್ತ ಮನ್ವವೇಕ್ಷ ಮಹಾರಥ ಕೆಲವು ಕಡೆ ಮರಗಳಿಂದ ಮಾಲೆ ಇದ್ದಾಗಿದೆ. ಕೆಲವು ಕಡೆಯಲ್ಲಿ ಕುಮುದ ಇದು ಹೂವುಗಳಿವೆ. ಕುಡ್ಮಲ ಮೊಗ್ಗುಗಳಿಂದ ತುಂಬಿದೆ. ಕೆಲವು ಕಡೆಯಲ್ಲಿ ನಾನಾ ಹೂವಿನ ರಜಸ್ ಅಂದ್ರೆ ಧೂಳುಗಳು ಕಾಣಿಸ್ತಾ ಇದೆ. ಒಳ್ಳೆ ಮತ್ತವಾದಂತಹ ಒಂದು ನದಿ ಹರಿತಾ ಇರುವ ಕಾಣ್ತಾ ಇದೆ. ಅಂಥ ಗಂಗಾ ನದಿ ಮಣಿಯಂತೆ ನಿರ್ಮಲವಾಗಿದೆ. ಇಂಥ ಸ್ಫಟಿಕ ಮಣಿಯಂತೆ ನಿರ್ಮಲವಾದ ನೀರು, ಪರಿಶುದ್ಧವಾದ ನೀರು, ಯಾವ ಕೊಳೆಯೂ ಇಲ್ಲದೆ ಇರುವಂತಹದ್ದು. ದಿಗ್ಗಜಗಳು, ವನಗಜಗಳು, ಮತ್ತವಾದಂಥ ಕಾಡಾನೆಗಳು ಎಲ್ಲ ಬಂದು ಅಲ್ಲಲ್ಲೇ ಸ್ನಾನ ಮಾಡ್ತಾ ನೀರು ಕುಡಿತಾ ಆ ನದಿಯಲ್ಲಿ ಇರ್ತಾ ಇದೆ. ದೇವರಾಜ ಹತ್ತುವಂತಹ ಆನೆಗಳ ತರ ಇದೆಯಂತೆ ಆನೆಗಳು, ಅಂಥ ಭಾರಿ ಆನೆಗಳು. ಈ ಗಂಗಾ ನದಿಯನ್ನು ನೋಡಿದ್ರೆ ಒಳ್ಳೆ ತರುಣಿಗೆ ಪ್ರಯತ್ನ ಪೂರ್ವಕವಾಗಿ ಉತ್ತಮೋತ್ತಮ ಭೂಷಣಗಳಿಂದ ಅಲಂಕಾರ ಮಾಡಿದ್ರೆ ಹೇಗ್ ಕಾಣಿಸ್ತಾಳೋ ಹಾಗೆ ಕಾಣಿಸ್ತಾಳೆ ಅಂತ. ಅಂದ್ರೆ ಗಂಗಾ ನದಿ ಒಂದು ಹುಡುಗಿಗೆ ಅಲಂಕಾರ ಮಾಡಿದ್ರೆ ಎಷ್ಟು ರಮಣೀಯವಾಗಿ ಕಾಣ್ತಾಳೋ ಹಾಗೆ ಕಾಣಿಸ್ತಾ ಇದ್ದಾಳೆ. ಹಣ್ಣುಗಳಿಂದ, ಹೂವುಗಳಿಂದ, ಚಿಗುರುಗಳಿಂದ, ಅಲ್ಲಲ್ಲೇ ಗುಲ್ಮಗಳು, ಗೊಚ್ಚಗಳು, ಹಕ್ಕಿಗಳು ಎಲ್ಲವೂ ತುಂಬಿವೆ. ಬಹಳ ಚೆನ್ನಾಗಿರುವಂತಹದ್ದು. ಆಮೇಲೆ ಶಿಂಶುಮಾರ ವೃಕ್ಷ, ಶಿಂಶುಮಾರ ಅಂದ್ರೆ ಮೊಸಳೆ ನಕ್ರ, ಅದು ಹಾವು, ಅದೆಲ್ಲ ಇವೆ. ಸಾಕ್ಷಾತ್ ಪರಮಾತ್ಮನ ವಿಷ್ಣುವಿನ ಪಾದದಿಂದ ಬಂದವಳು. ಅವಳಲ್ಲಿ ಸ್ವಲ್ಪವೂ ಪಾಪ ಇಲ್ಲ. ಸಕಲರ ಪಾಪವನ್ನು ತೊಳೆಯುವಂಥವಳು. ಕೆಲವರು ಹೇಳ್ತಾರೆ, ಏ ಕ್ವಸ್ವರ್ಧಿನಿ ವಿವೇಕಸ್ಥೆ ಪಾಪಿನೋ ನಯಸೇ ದಿವಂ. ಎಲ್ಲಾದರೂ ಪಾಪಿಗಳನ್ನ ಸ್ವರ್ಗಕ್ಕೆ ಕಳಿಸೋದುಂಟ, ಪುಣ್ಯವಂತರನ್ನು ಸ್ವರ್ಗಕ್ಕೆ ಕಳಿಸ್ತಾರೆ, ನಿನ್ ಪಾಪಿಗಳನ್ನೆಲ್ಲ ಸ್ವರ್ಗಕ್ಕೆ ಕಳಿಸ್ತೀಯಲ್ಲ, ಏನಿದು ಗಂಗಾ ನದಿ ನಿನ್ ವಿವೇಕ ಅಂತ. ಅಂದ್ರೆ ಗಂಗೆಯಲ್ಲಿ ಸ್ನಾನ ಮಾಡಿದ ಪಾಪಗಳೆಲ್ಲ ನಾಶವಾಗಿ ಅವರೆಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳೋದನ್ನ ಪಾಪಿಗಳನ್ನೇ ಅವಳು ಸ್ವರ್ಗ ಕಳಿಸ್ಬಿಡ್ತಾಳೆ. ಎಂಥ ಗಂಗಾ ನದಿ ಇರಬಹುದು ಅಂತ ಅದು ಬಯ್ಯೋ ತರ ಕಾಣುತ್ತೆ. ಇದಕ್ಕೆ ವ್ಯಾಜಸ್ತುತಿ ಅಂತ ಹೆಸರು. ಹೀಗೆ ಪರಮಾತ್ಮ ಶಂಕರನ ಜಟಾಜೂಟದಿಂದ ಸಾಗರಕ್ಕೆ ಹೋಗೋಕ್ಕೋಸ್ಕರ ಅಲ್ಲಿಂದ ಹಿಮಾಲಯಕ್ಕೆ ಧುಮುಕಿದವಳು ಅವಳು. ಸಮುದ್ರ ರಾಜನ ಪಟ್ಟದ ಆಣಿ, ಪಟ್ಟದ ರಾಣಿ ಅವಳು. ಗಂಗಾಂ ಸಾರಸ ಕ್ರೌಂಚ, ಸಾರಸ ಪಕ್ಷಿ ಕ್ರೌಂಚ ಪಕ್ಷಿಗಳು ಎಲ್ಲ ನಾದ ಮಾಡ್ತಾ ಇರುವಂತಹ ಗಂಗಾ. ಅಂಥ ಗಂಗೆಯನ್ನ ಶೃಂಗವೇರಪುರದ ಹತ್ತಿರ ರಾಮಚಂದ್ರ ಸೇರಿಕೊಂಡ. ಅಂದ್ರೆ ಶೃಂಗವೇರಪುರ ಗಂಗಾ ನದಿಯ ದಡದಲ್ಲಿದೆ, ಅಲ್ಲಿಗೆ ಬಂದಿದ್ದಾನೆ. ಅಷ್ಟು ಅಲೆಗಳಿಂದ ಎಲ್ಲದಿನ ಸುಳಿಗಳಿಂದ ತೋಡಿದಂತಹ ಆ ದಿವ್ಯವಾದಂತಹ ದೇವಗಂಗೆಯನ್ನು ನೋಡಿ ಮಹಾರಥನಾದಂತಹ ರಾಮಚಂದ್ರ ಸುಮಂತ್ರ ಸಾರಥಿಗೆ ಹೇಳ್ತಾ ಇದ್ದಾನೆ, ಸುಮಂತ್ರ ಇವತ್ತು ಗಂಗಾ ನದಿ ದಡದಲ್ಲೇ ನಾವು ವಾಸ ಮಾಡೋಣ. ಇಲ್ಲಿಗೆ ರಾತ್ರಿನೂ ಆಗಿದೆ,
ಇನ್ ನಾವು ಗಂಗಾ ನದಿ ದಡದಲ್ಲಿ ಇರೋಣ, ನೇರ ಹೋಗೋದ್ ಬೇಡ ಅಂತ ಹೇಳಿ ಸುಮಂತ್ರನಿಗೆ ಹೇಳೋಣ. ಇಲ್ಲೇ ಹತ್ತಿರದಲ್ಲಿ ನಾವು ಒಂದು ಜಾಗವನ್ನು ನೋಡಿ ಊರೊಳಗಲ್ಲ ಗಂಗಾ ನದಿ ದಡದಲ್ಲಿ ಸ್ವಲ್ಪ ದೂರದಲ್ಲಿ ಹೋಗಿರೋಣ. ಅಭಿದೂರಾದ ಅಯಂ ನದ್ಯ ಅಯಂ ನಾದ್ಯ ಬಹು ಪುಷ್ಪ ಪ್ರಬಾಲವಾನ್ ಮಹಾನಿಂಗುದಿ ವೃಕ್ಷೋ ವಸಾಮೋ ಶ್ರೀ ವಸಾರಥೇ ದ್ರಕ್ಷ್ಯಾಮ ಸರಿತಾಂ ಶ್ರೇಷ್ಠಾಂ ಸಮ್ಮಾನ್ಯ ಸಲಿಲಾಂ ಶಿವಾತ್ ದೇವದಾನವ ಗಂಧರ್ವ ಮೃಗಪನ್ನಕ ಪಕ್ಷಿಣ ಲಕ್ಷ್ಮಣಶ್ಚ ಸುಮಂತ್ರಶ್ಚ ಬಾಢಮಿತ್ಯೇವ ರಾಘವಂ ಉಕ್ತ್ವಾ ತಿಂಗುದಿ ವೃಕ್ಷಂ ತದೋ ತದೋಪಯಯತುರ್ಹಯೈಹಿ ರಾಮೋಭಿಯಾಯತಂ ರಮ್ಯಂ ವೃಕ್ಷಮಿಕ್ಷ್ವಾಕುನಂದನಃ ರಥಾದವತರತ್ ಅವತರತ್ ತಸ್ಮಾತ್ ಸಭಾರ್ಯಃ ಸಹ ಲಕ್ಷ್ಮಣಃ ಸುಮಂತ್ರೋಪ್ಯವತೀರ್ಯಾಥ ಮೋಚಯಿತ್ವಾ ಹಯೋತ್ತಮಾನ್ ವೃಕ್ಷಮೂಲಗತಂ ರಾಮಂ ಉಪತಸ್ಥೇ ಕೃತಾಂಜಲಿಃ ತತ್ರ ರಾಜಾ ಗುಹೋ ನಾಮ ರಾಮ ನಾಮಸ್ಯಾತ್ಮಸಮಸ್ಸಖಾ ನಿಷಾದಜಾತ್ಯೋಬಲವಾನ್ ಸಮುಪ ಸ್ಥಪತಿಶ್ಚೇತಿ ವಿಶ್ರುತ ಆಪ. ಇಲ್ಲೇ ವಾಸ ಮಾಡೋಣ ಅಂತ ರಾಮಚಂದ್ರ ಹೇಳೋಣ. ಆಮೇಲೆ ರಾಮ ಹೇಳ್ದ, ಈ ಗಂಗಾ ನದಿಯನ್ನು ಒಂದ್ಸಲ ನೋಡ್ದಾಗತ್ತೆ ಅತ್ಯಂತ ಪರಮ ಪೂಜ್ಯಳಾದಂಥವಳು ಶಿವ ಮಂಗಳಕರವಾದಂಥ ಗಂಗಾ ನದಿ. ದೇವಮಾನವ ಗಂಧರ್ವರೆಲ್ಲರೂ ಕೂಡ ನದಿಯಲ್ಲಿ ಇರ್ತಾರೆ, ಹಕ್ಕಿಗಳು ಎಲ್ಲ ಪಕ್ಷಿಗಳೆಲ್ಲ ಇಲ್ಲೇ ಇರ್ತಾರೆ ಅಂತ ಹೇಳೋಣ. ಲಕ್ಷ್ಮಣನು ಸುಮಂತ್ರನು ಇಬ್ರು ಕೂಡ ಬಾಢಂ ಆಗಲಿ ಒಪ್ಪಿದ್ದೇವೆ ಅಂದ್ರು. ಹೇಳಿದ್ದನ್ನು ಒಪ್ಪೋದೇ ಅಂದ್ರೆ ಅವರಿಗೆ ತಿಳಿಸ್ಬೇಕಲ್ಲ. ಲಕ್ಷ್ಮಣ ಸುಮಂತ್ರ ಇಬ್ರು ಕೂಡ ರಾಮನಿಗೆ ಬಾಢಂ ಅಂತ ಹೇಳಿ ಇಂಗುದಿ ವೃಕ್ಷದ ಬಳಿಯಲ್ಲಿ ನಾವು ವಾಸ ಮಾಡೋಣ, ರಾತ್ರಿಯನ್ನ ಹತ್ರದಲ್ಲೇ ಇದೆ, ಒಳ್ಳೆ ಚೆನ್ನಾಗಿದೆ, ಹೂವು ಹಣ್ಣು ಎಲ್ಲ ಇದೆ, ಚಿಗುರಿದೆ, ಈ ದೊಡ್ಡದಾದ ಇಂಗುದಿ ವೃಕ್ಷದ ಕೆಳಗಡೆ ನಾವು ರಾತ್ರಿ ವಾಸ ಮಾಡೋಣ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಆ ರೀತಿ ಇಂಗುದಿ ವೃಕ್ಷದ ಹತ್ರಕ್ಕೆ ರಥವನ್ನ ಸುಮಂತ್ರ ಹೊಡ್ಕೊಂಡು ಹೋಗಿದ್ದಾನೆ. ರಾಮನು ಕೂಡ ಆ ರಮಣೀಯವಾದಂತಹ ವೃಕ್ಷವನ್ನು ನೋಡ್ತಾನೆ, ನೋಡಿ ಸರಿಯಾಗಿದೆ ನಾವು ಆರಿಸ್ಕೊಂಡ ಜಾಗ ಅಂತೇಳಿ ಸೀತೆಯ ಸಹಿತನಾಗಿ ಲಕ್ಷ್ಮಣನ ಜೊತೆಯಲ್ಲಿ ರಥದಿಂದ ರಾಮಚಂದ್ರ ಇಂಗುದಿ ವೃಕ್ಷದ ಬಳಿಯಲ್ಲಿ ಇಳಿದು ಬಿಟ್ಟ. ಅವತರತ್ ತಸ್ಮಿ ಅವತರತ್ ಅಲ್ಲ ಅವತರತ್ ಆಗಬೇಕು ಪ್ರಸಾದ್ ಅವತರತ್ ತಸ್ಮಾತ್. ಆಮೇಲೆ ಸುಮಂತ್ರನು ಕೂಡ ಆ ಕೆಳಗಿಟ್ಟು ಆ ಕುದುರೆಗಳನ್ನೆಲ್ಲ ಬಿಟ್ಟು ಆ ಮರದ ಬಡದಲ್ಲಿ ರಾಮನನ್ನ ತೋರಿಸಿ ಕೈ ಮುಗಿದುಕೊಂಡು ಹೇಳ್ತಾ ಇದ್ದಾನೆ ಇಲ್ಲಿ ಕೃತಾಂಜಲಿಯಾಗಿ. ಇಲ್ಲಿ ರಾಜ ಗುಹ ಅನ್ನೋನು ರಾಮನ ಆತ್ಮ ಸಮನಾದ ಸಖ ಅಂದ್ರೆ ಬಹಳ ತನ್ನ ತಾನೇ ಅಂತ ಹೇಳ್ಕೊಳ್ಳೋ ರಾಮನೇ ನಾನು, ನಾನೇ ರಾಮ ಅಂತ ಹೇಳ್ಕೊಳ್ಳುವಂತಹ ಒಬ್ಬ ಗುಹ ಅನ್ನೋ ಸ್ಥಪತಿ ನಿಷಾದ ರಾಜ ಇಲ್ಲಿ ಇದ್ದಾನೆ. ನಿಷಾದ ಜಾತಿಯಲ್ಲಿ ಹುಟ್ಟಿದವನು ಅವನು, ಇಲ್ಲೇ ಸ್ಥಪತಿ ವಿಶ್ರುತನಾದವನು ಪ್ರಸಿದ್ಧನಾದವನು ಗುಹ ಅನ್ನೋನು ಈ ಶೃಂಗಬೈರಪುರದಲ್ಲಿ ಇದ್ದಾನೆ ಅಂತ ಹೇಳೋಣ. ಸಶ್ರುತ್ವ ಪುರುಷ ವ್ಯಾಘ್ರ ತಥೋ ನಿಷಾದಾಧಿಪತಿಂ ದೃಷ್ಟ್ವಾ ದೂರಾದುಪಸ್ಥಿತಂ ಸಹ ಸೌಮಿತ್ರಿಣಾ ರಾಮಃ ಸಮಾಗಚ್ಛದ್ ಗುಹೇನ ಸಹ ತಮಾರ್ಥ ಸಂಪರಿಶ್ವಜ್ಯ ಗುಹೋರಾಘವಮಬ್ರವೀತ್ ಯಥಾ ಯೋಧ್ಯಾಧ್ಯೇಯಂತೆ ರಾಮ ಕಿಂಕರವಾಣಿ ತೇ ಈದೃಶಂ ಹಿ ಮಹಾಬಾಹೋ ಕಃ ಪ್ರಾಪ್ಸ್ಯತ್ಯತಿಥಿಂ ಪ್ರಿಯಂ ತಥೋ ಗುಣವದನ್ಯಾದ್ಯಮುಪಾದಾಯ ಪೃಥಗ್ವಿಧಂ ಅರ್ಘ್ಯಂ ಚೋಪಾದಯತ್ ಕ್ಷಿಪ್ರಂ ವಾಕ್ಯಂ ಚೇದಮುವಾಚಃ ಸ್ವಾಗತಂ ತೇ ಮಹಾಬಾಹೋ ತವೇಯಮಖಿಲಾಮಹಿ ವಯಂ ಪ್ರೇಷ್ಯ ಭವಾನ್ ಭರ್ತಾ ಸಾಧುರಾಜ್ಯಂ ಪ್ರಸಾದಿನಃ ಭೋಜ್ಯಂಚಾಲೇಪ್ಯಂಚೇದಮುಪಸ್ಥಿತಂ ಶಯನಾನಿ ಚ ಮುಖ್ಯಾನಿ ವಾಜಿನಾಂಘಾದನಂಚತೆ ಗುಹಮೇವಂ ಬ್ರುವಾಣಂತಂ ರಾಘವಃ ಪ್ರತ್ಯಭಾಷತ ಅರ್ಚಿತಾಶ್ಚೈವ ಹೃಷ್ಟಾಶ್ಚ ಭವತಾ ಸರ್ವಥಾ ವಯಂ ಪದ್ಭ್ಯಾಮಭಿಗಮ್ಯ. ಇವ್ರು ಎಂಡಾಲು ನಿಲ್ತಲ್ಲ ಅದೇ ರೀತಿ ರಾಮಚಂದ್ರ ಆ ಶೃಂಗವೇರಪುರದ ಇಂಗುದಿ ವೃಕ್ಷದಲ್ಲಿ ಇದ್ದಾನೆ ಅನ್ನೋದು ಅಲ್ಲಿರುವಂತಹ ಸ್ಥಪತಿ ಗುಹನಿಗೆ ಗೊತ್ತಾಯ್ತು. ಬಹಳ ಸಂತೋಷವಾಯಿತು, ತಮ್ಮ ದೇಶಕ್ಕೆ ಬಂದಿದ್ದಾನೆ, ತಮ್ಮೂರಿಗೆ ಬಂದಿದ್ದಾನೆ ಅಂತ ಹೇಳಿ ಅಲ್ಲಿರೋ ವೃದ್ಧರನ್ನ ಅಮಾತ್ಯರನ್ನ ಜ್ಞಾತಿಗಳನ್ನ ಎಲ್ಲರನ್ನೂ ಕರ್ಕೊಂಡು ಮೆರವಣಿಗೆಯಿಂದ ಬಂದಂತೆ. ರಾಮನಿಗೆ ಆತಿಥ್ಯ ಮಾಡಬೇಕು, ರಾಮನಿಗೆ ಸತ್ಕಾರ ಮಾಡಬೇಕು ಅಂತ ಹೇಳಿ ಗುಹನು ಕೂಡ ಆ ಇಂಗುದಿ ವೃಕ್ಷದ ಬಳಿಗೆ ಬಂದಿದ್ದಾನೆ. ಆ ನಿಷಾದಾಧಿಪತಿ ಆದಂತಹ ಗುಹ ದೂರದಲ್ಲಿ ನಿಂತ್ಕೊಂಡು ಲಕ್ಷ್ಮಣನ ಜೊತೆಯಲ್ಲಿರುವ ರಾಮನನ್ನ ನೋಡ್ತಾ ನೋಡ್ತಾ ಗುಹ ಹೇಳ್ತಾ ಇದ್ದಾನೆ, ತಮಾರ್ಥ ಸಂಪರಿಶ್ವಜ್ಯ ಗುಹೋ ರಾಘವೊಬ್ಬರು ನೋಡ್ತಾನೆ ರಾಮನನ್ನ,
ತಾಪಸ ವೇಷಕ್ಕೆ ಹತ್ರ ಏನು ಇಟ್ಕೊಂಡೇ ಇಲ್ಲ, ಯಾವುದೂ ಇಲ್ಲ, ರಾಜಲಕ್ಷಣ ಇಲ್ಲ, ಏನೂ ಇಲ್ಲ. ಬಹಳ ದುಃಖವಾಗ್ಬಿಡ್ತು ಗುಹನಿಗೆ. ಅವನು ಬಂದು ರಾಮನನ್ನು ಆಲಿಂಗನ ಮಾಡಿದ್ನಂತೆ. ಅಯ್ಯೋ ಎಂಥ ಚಕ್ರವರ್ತಿ ನೀನು, ಯಥಾ ಅಯೋಧ್ಯ ಅಯೋಧ್ಯ ತಥೇದಂತೆ, ಅಯೋಧ್ಯೆ ಹಾಗೋ ಈ ಜಾಗವು ನಿಮ್ಗೆ ಹಾಗೆ. ರಾಮ ನೀನು ಎಲ್ಲೂ ನಿಂದೆ, ನಾವೆಲ್ಲ ಪ್ರೇಷ್ಯರು, ನಾವೆಲ್ಲ ಆಳುಗಳು, ನಾವೆಲ್ಲ ದಾಸರು, ನಿಮ್ಗೆ ಏನು ಮಾಡಬೇಕು ಹೇಳು. ಇಂಥ ಮಹಾಬಾಹುವಾದಂಥ ಅತಿಥಿ ನಮಗೆ ಸಿಕ್ಕಿದ್ದು ನಮ್ಮ ಜನ್ಮ ಜನ್ಮಾಂತರದ ಪುಣ್ಯ. ಈ ಮಹಾಬಾಹು ಕಫ್ ಪ್ರಾಪ್ಸತ್ ಅತಿಥಿಂ ಪ್ರಿಯಂ, ಇಂಥ ಪ್ರಿಯನಾದ ಅತಿಥಿಯನ್ನು ಯಾರು ತಾನೇ ಜೀವನದಲ್ಲಿ ಪಡ್ಕೋತಾರೆ. ರಾಮಚಂದ್ರ ನಾವು ಎಲ್ಲ ಸೇವೆ ಮಾಡಬೇಕು ಅಂತ ಮಾಡಿದೀವಿ ಅಂತೇಳಿ ಒಳ್ಳೆ ಗುಣವುಳ್ಳಂಥ ಅನ್ನಾದ್ಯ ಅಂದರೆ ಶುದ್ಧವಾದ ಬಹಳ ರಸವತ್ತಾದ ಅನ್ನಾದ್ಯಗಳನ್ನು ತಂದು ನಾನಾ ಪ್ರಕಾರವಾಗಿ ಆ ರಾಮನ ಮುಂದಿಟ್ಟು ರಾಮನಿಗೆ ಅರ್ಘ್ಯ ಅದನ್ನೆಲ್ಲ ಕೊಟ್ಟ ಎಲ್ಲ ಸತ್ಕಾರವನ್ನು ಮಾಡಿ ಈ ರೀತಿ ಹೇಳ್ತಾ ಇದ್ದಾನೆ. ಸ್ವಾಗತಂತೆ ಮಹಾಬಾಹೋ, ಮಹಾಬಾಹೋ ರಾಮಚಂದ್ರ ನಿನಗೆ ಸ್ವಾಗತ. ತವೇಯಂ ಅಖಿಲ ಮಹಿ, ಈ ನಮ್ಮ ಪೂರ್ತಿ ದೇಶವೆಲ್ಲ ನಿನಗೆ ಒಪ್ಪಿಸಿದ್ದೀನಿ. ನಿನ್ನದೇ ಈ ಪಟ್ಟಣ, ಈ ಜಾಗ. ನಾವೆಲ್ಲ ಅಲ್ಲ, ಈ ಗ್ರಾಮ ಬಿಟ್ಟು ಬನ್ನಿ ಅನ್ನಲ್ಲ, ಇಲ್ಲೇ ಇದ್ ಬಿಡ್ಲಿ ಅಂತ 14 ವರ್ಷ. ಹೋ ಎಲ್ಲೂ ಎಲ್ಲೂ ಹೋಗೋದ್ಬೇಡ, ಅವ್ರು ಓಡಿಸಿದ್ರೆ ನಮ್ ಜಾಗ ನಾವು ಓಡಿಸೋಲ್ಲಪ್ಪ. ನಾವು ನಿನ್ನ ಪ್ರೇಷ್ಯರು, ನೀನು ಭರ್ತ, ನಮ್ಮ ರಾಜ್ಯವನ್ನು ನೀನೇ ಆಳ್ಬೇಕು. ಇಲ್ಲಿರುವಂತಹ ಭಕ್ಷ್ಯ ಭೋಜ್ಯ ಪೇಯ ಲೇಹ್ಯ ಎಲ್ಲ ನಿಮ್ಗೆ ಒಪ್ಪಿಸಿದೀವಿ. ಒಳ್ಳೊಳ್ಳೆ ಮೃದುವಾದಂತಹ ಶಯನಗಳಿವೆ, ಒಳ್ಳೆ ಕುದುರೆಗಳಿವೆ, ಒಳ್ಳೆ ತಿಂಡಿ ಭಕ್ಷ್ಯ ಎಲ್ಲ ಇದೆ, ಎಲ್ಲ ಸ್ವೀಕಾರ ಮಾಡಬೇಕು ಅಂತ ಗುಹಾ ಹೇಳಿದರೆ ರಾಮಚಂದ್ರ ಅವನು ಅಲುಗಾಡೋದಿಲ್ಲ. ಈ ರೀತಿ ಗುಹಾ ಹೇಳ್ತಾ ಇದ್ದಾಗಲೇ ರಾಘವ ಹೇಳ್ತಾ ಇದ್ದಾನೆ, ನೀನು ಪೂರ್ಣ ಎಲ್ಲ ಪೂಜೆನೂ ಮಾಡಿ ಆಯ್ತು, ನಮ್ಗೆ ಬಹಳ ಸಂತೋಷವಾಯ್ತು, ಯಾವಾಗಲೂ ಆನಂದವಾಗಿದ್ದೀವಿ ನಾವು. ನೀವು ಮಾಡಿದ್ರು ಮಾಡದೆ ಹೋದ್ರು ಆನಂದವಾಗಿ ಇರ್ತಾನೆ. ಸಭವತಾ ಸರ್ವದಾ ವಯಂ, ನೀನು ಯಾವಾಗಲೂ ನನಗೆ ಪ್ರಿಯನಾದವನು. ನಾವು ಇಲ್ಲಿಂದ ಮುಂದೆ ಕಾಲ್ನಡಿಗೆಯಲ್ಲಿ ಹೋಗ್ತೇವೆ, ನಿನ್ನ ಸ್ನೇಹದಿಂದ ನೋಡಬೇಕು ಅಂತ ನಾನು ಬಂದೆ. ಸ್ನೇಹ ಸಂದರ್ಶನವಾಯಿತು, ಪ್ರೇಮ ಸಂದರ್ಶನಕ್ಕೆ ಬಂದರೆ ಹೊರತು ನಿನ್ನ ರಾಜ್ಯವೂ ಬೇಡ, ನಿನ್ನ ಆತಿಥ್ಯವೂ ಬೇಡ, ಏನು ಬೇಡ ಅಂಥೇಳಿ ರಾಮಚಂದ್ರ ಎರಡೂ ತೋಳುಗಳಿಂದ ಆ ಗುಹನನ್ನು ಪುನಃ ಆಲಿಂಗನ ಮಾಡಿ ಸಾಧು ಸಾಧು ಅಂತ ಹೇಳಿ ಮುಂದೆ ಹೇಳ್ತಾ ಇದ್ದಾನೆ. ಅರ್ಚಿತಾಶ್ಚೈವ ಹೃಷ್ಟಾಶ್ಚವತಾ ಸರ್ವಥಾ ವಯಂ ಪದ್ಭ್ಯಾಂ ಪದ್ಭ್ಯಾಮಭಿಗಮಾಶ್ಚೈವಾ ಸ್ನೇಹ ಸಂದರ್ಶನೇನ ಚ ಭುಜಾಭ್ಯಾಂ ಸಾಧುವೃತ್ತಾಭ್ಯಾಂ ಪೀಡಯನ್ ವಾಕ್ಯಮುಬ್ರವೀತ್ ದೃಷ್ಟ್ಯಾ ತ್ವಾಂ ಗುಹ ಪಶ್ಯಾಮಿ ನೀರೋಗಂ ಸಹ ಬಾಂಧವೈಃ ಅಪಿ ತೇ ಕುಶಲಂ ರಾಷ್ಟ್ರೇ ಮಿತ್ರೇಷು ಚ ಧನೇಷು ಚ ಯದೇತತ್ ಭವತಾ ಕಿಂಚಿತ್ ಪ್ರೀತ್ಯಾ ಸಮುಪಕಲ್ಪಿತಂ ಸರ್ವಂ ತದನು ಜಾನಾಮಿ ನಹಿ ನಹಿ ವಾ ನಹಿ ವರ್ತೆ ಪ್ರತಿಗ್ರಹಂ ಕುಶಜೀರಾ ದಿನಧರಂ ಫಲಮೂಲಾಶಿನಂ ಚ ಮಾ ವಿದ್ಧಿ ಪ್ರಣಿಹಿತಂ ಧರ್ಮೇ ತಾಪಸಂ ವನಗೋಚರಂ ಅಶ್ವಾನಾಂ ಖಾದನೇನಾಹಮರ್ಥೀ ನಾನ್ಯೇನ ಯೇನಚಿತ್ ಏತಾವತಾತ್ರ ಭವತಾ ಭವಿಷ್ಯಾಮಿ ಸುಪೂಜಿತಃ ಏತೇಹಿ ದಯಿತಾ ರಾಜ್ಞಃ ಪಿತುರ್ದಶರಥಸ್ಯ ಮೇ ಏತೈಃ ಸುವಿಹಿತೈರಶ್ವೈಃ ಭವಿಷ್ಯಾಮ್ಯಹಮರ್ಚಿತಃ. ಆಗ ರಾಮಚಂದ್ರ ಹೇಳ್ತಾನೆ, ಬಹಳ ಸಂತೋಷದಿಂದ ಗುಹ ನಿನ್ನ ನೋಡಿದ್ದೀನಿ, ನಿನ್ನ ಬಂಧುಗಳೆಲ್ಲರೂ ಆರೋಗ್ಯವಾಗಿದ್ದಾರ್ತಾನೆ, ನೀವು ಆರೋಗ್ಯವಾಗಿ ಯಾವ ರೋಗವೂ ಇಲ್ಲದಿರ ನೋಡೋದೇ ನಮ್ಗೆ ಬಹಳ ಸಂತೋಷ. ನಿನ್ನ ರಾಷ್ಟ್ರದಲ್ಲಿ ಎಲ್ಲವೂ ಕುಶಲವ, ಎಲ್ಲರೂ ಚೆನ್ನಾಗಿದ್ದಾರ, ಸ್ನೇಹಿತರು, ಕಾಡುಗಳು, ಗಿಡ ಮರಗಳು, ಪ್ರಾಣಿಗಳು ಎಲ್ಲ ಚೆನ್ನಾಗಿದ್ದಾರ ಅಂತ ಹೇಳ್ತಾನೆ. ಬರೀ ಜನ ಅಲ್ಲ, ಎಲ್ಲರನ್ನು ಕೇಳಿ ನೀನು ಏನೇನು ಇದುವರೆಗೆ ನನಗೆ ಪ್ರೀತಿಯಿಂದ ಕೊಡಬೇಕು ಅಂತ ಹೇಳಿದೆಯೋ, ತಂದಿಟ್ಟಿದೆಯೋ, ಎಲ್ಲ ಬಂತಪ್ಪ, ಎಲ್ಲ ಹೂ ಅಂತ ಹೇಳಿದಿನಿ. ಅವರೆಲ್ಲ ತಗೋತಾರೆ, ರಾಮ ತಿಂದೆ ಸೀತೆ ಅಂತ ತಿಂತಾಳೆ. ನಹಿವರ್ತೆ ಪ್ರತಿಗ್ರಹೇ, ನಾನು ಒಂದು ನಿಶ್ಚಯ ಮಾಡಿದ್ದೀನಿ, ಈಗ ಯಾವುದನ್ನು ಸ್ವೀಕಾರ ಮಾಡೋದಿಲ್ಲ, ಪ್ರತಿಗ್ರಹ ಅಂದ್ರೆ ತಗೊಳ್ಳೋದು ಅನ್ನೋದು ಇಲ್ಲ ನನಗೆ. ನಾನು ಕುಶಚೀರಾನ ಧರಂ, ದರ್ಭೆಯ ಮತ್ತು ಚೀರ ನಾರುಮಡಿಯನ್ನು ಧಾರಣೆ ಅಜೀನ ಇವುಗಳನ್ನು ಧಾರಣೆ ಮಾಡಿದವನು. ಫಲ ಮೂಲ ಆಶಿನಂ, ಫಲ ಮೂಲಗಳನ್ನೇ ತಿನ್ನುವಂಥವನು, ಆ ರೀತಿ ತಿಳ್ಕೊ. ನಾನು ಧರ್ಮಕ್ಕೋಸ್ಕರ ಇರೋನು, ತಾಪಸ ಧರ್ಮದಲ್ಲೇ ಇರೋನು, ಕಾಳಿನ ಆಹಾರವನ್ನೇ ತಗೊಳ್ಳೋನು, ಊರಿಂದ ಏನೂ ತಗೊಳ್ಳೋದಿಲ್ಲ. ಆದರೆ ಈ ದಶರಥ ಮಹಾರಾಜನ ಕುದುರೆ ಇದೆಯಲ್ಲ, ಆ ಕುದುರೆಗೆ ಆಹಾರ ಹಾಕು, ಯಾಕಂದ್ರೆ ಮಹಾರಾಜ ಚಕ್ರವರ್ತಿಯ ಕುದುರೆ, ಅದಕ್ಕೆ ಒಳ್ಳೆ ಕುದುರೆಗೆ ಸರಿಯಾದಂಥ ಆಹಾರವನ್ನು ಕೊಡು, ಇನ್ಯಾರಿಗೂ ಏನು ಬೇಕಾಗಿಲ್ಲ, ಇಷ್ಟು ಮಾಡು,
ನಾನು ಕುದುರೆಗೆ ಆಹಾರ ಹಾಕಿದ್ರೆ ನನಗೆ ಬಹಳ ಸಂತೋಷವಾಗುತ್ತೆ, ನನಗೆ ಎಲ್ಲ ತರುತ್ತು ಅಂದ. ನಾಲ್ಕು ಕುದುರೆ ತಂದಿದ್ರಲ್ಲ ಅದಕ್ಕೆ ಒಳ್ಳೆ ಆಹಾರ ಕೊಡ್ತಾರೆ. ಇದು ಮಹಾರಾಜನಿಗೆ ಇಷ್ಟವಾದಂತಹ ಕುದುರೆ, ನನ್ನ ತಂದೆಗೆ ಇಷ್ಟವಾದ ಕುದುರೆ. ಈ ಕುದುರೆಗೆ ಚೆನ್ನಾಗಿ ನೀನು ಪೂಜೆ ಮಾಡಿದ್ರೆ ನನಗೆ ಪೂಜೆ ಮಾಡಿದ ಹಾಗಾಗತ್ತೆ ಅಂತ ಹೇಳಿ ಕುದುರೆಗೆ ಪೂಜೆ ಆತಿಥ್ಯ ಮಾಡಿಸ್ತಾನೆ. ತಾನು ತಗೊಳ್ಳಲ್ಲ. ಮುಂದ್ ತಗೋತಾನೆ ಆಶ್ರಮಗಳಲ್ಲೇ ಅಲ್ಲಪ್ಪ, ಮಾಂಸವನ್ನು ತಗೋತಾನೆ. ಸಂಧ್ಯಾಮನ್ವಾಸ್ಯ ಪಶ್ಚಿಮಾ ಜಲಮೇವಾದತೆ ಭೋಜ್ಯಂ ಲಕ್ಷ್ಮಣೇನಾಹೃತಂ ಸ್ವಯಂ ಕಸ್ಯ ಭೂಮೌ ಶಯಾನಸ್ಯ ಪಾದೌ ಪ್ರಕ್ಷಾಲ್ಯ ಲಕ್ಷ್ಮಣಃ ಸಭಾರ್ಯಸ್ಯ ತದೋಭ್ಯೇತ್ಯಾದಸ್ಥೋ ವೃಕ್ಷಮುಪಾಶ್ರಿತಃ ಭೂಪಿ ಸಹಸೂತೇನ ಸೌಮಿತ್ರಿಮನುಭಾಷಯನ್ ಅನ್ವಜಾಗ್ರತೋ ರಾಮಂ ಅಪ್ರಮತ್ತೋ ಧನುರ್ಧರಃ ತಥಾ ಶಯಾನಸ್ಯ ತತೋಸ್ಯ ಧೀಮತೋ ಯಶಸ್ವಿನೋ ದಾಶರಥೇರ್ಮಹಾತ್ಮನಃ ಅದೃಷ್ಟ ದುಃಖಸ್ಯ ಸುಖೋಚಿತಸ್ಯ ಸ ತಥಾ ವ್ಯತೀಯಾಯ ಚಿರೇಣ ಶರ್ವರೀ. ಈ ರೀತಿ ಕುದುರೆಗಳಿಗೆ ನೀನು ಚೆನ್ನಾಗಿ ಆತಿಥ್ಯ ಮಾಡಿದ್ರೆ ನನಗೆ ಪೂಜೆ ಮಾಡಿದಾಗತ್ತೆ ಅಂತ ಹೇಳೋಣ. ಬಹಳ ಒಂಥರ ಅಷ್ಟನ್ನು ಅರ್ಪಣೆ ಮಾಡಿದ್ರು ರಾಮನ ಒಳ್ಳೆ ಮಾತಿಂದ ಒಲ್ಲೆಯಿಂದ, ಒಳ್ಳೆ ಮಾತಿಂದ ಬೇಡ ಅಂತ ಹೇಳೋದೇ ಬಹಳ ಕಷ್ಟ. ಹೀಗೆ ಕುದುರೆಗಳಿಗೆ ಚೆನ್ನಾಗಿ ತಿಂಡಿಯನ್ನು ಕೊಟ್ಟಿದ್ದಾನೆ, ಏನೋ ಹಾಕ್ರಿ ಅಂತ ಹೇಳಿದ್ದಾನೆ ಗುಹ. ಅವನ ಕಡೆಯವರು ಎಲ್ಲರೂ ಕೂಡ ಬೇಗ ಬೇಗ ಬಂದು ಕುದುರೆಗೆ ಬೇಕಾದಷ್ಟು ಹುಲ್ಲು ಹುರುಳಿ ಎಲ್ಲ ತಿಂಡಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ರಾಮಚಂದ್ರ ಆ ನಾರಮಡಿಯನ್ನೇ ಒಂದನ್ನು ಉಟ್ಕೊಂಡು ಒಂದನ್ನು ಹೊದ್ಕೊಂಡಿದ್ದನಲ್ಲ, ಆ ಪಶ್ಚಿಮ ಸಂಧ್ಯೆಯನ್ನ ಗಂಗಾ ನದಿಯ ದಡದಲ್ಲಿ ಮಾಡಿದ್ದಾನೆ. ಅಲ್ಲೇ ಇವತ್ತಿನ ಉಪಹಾರ ಇದೆ ಅಂತ ಹೇಳಿ ಗಂಗಾ ನದಿಯ ನೀರನ್ನೇ ಕುಡ್ದ ಅವತ್ತು ಅಷ್ಟೇ. ಅಲ್ಲೂ ಅಷ್ಟೇ ನದಿ ನಡೆದಲ್ಲ ಹಾಗೆ ಲಕ್ಷ್ಮಣನೇ ಆ ನೀರನ್ನು ತಂದುಕೊಟ್ಟದ್ದು. ಲಕ್ಷ್ಮಣ ಕೊಟ್ಟಂತಹ ಗಂಗಾ ನದಿಯ ಜಲವನ್ನೇ ಇವತ್ತಿನ ಭೋಜ್ಯ ಇವತ್ತಿನ ಊಟ ಅಂತ ಹೇಳಿ ಹೇಳಿದ್ದಾನೆ. ಆಮೇಲೆ ಆ ಇಂಗುದಿ ವೃಕ್ಷದ ಬುಡದಲ್ಲಿ ಭೂಮಿಯ ಮೇಲೆ ಮರಗೋ ಹೊರಟಿದ್ದ ರಾಮಚಂದ್ರ. ಆಗ ಲಕ್ಷ್ಮಣ ಬಂದು ರಾಮನ ಮತ್ತು ಸೀತೆ ಇಬ್ಬರ ಕಾಲನ್ನು ಶುದ್ಧವಾಗಿ ತೊಳೆದು ಆಮೇಲೆ ವೃಕ್ಷದ ಬುಡದಲ್ಲಿ ಒಂದು ಮರ ಇದು ಎಲೆಗಳ ಹಾಸಿಗೆಯನ್ನು ಮಾಡಿ ಆ ವೃಕ್ಷದ ಪಕ್ಕದಲ್ಲಿ ರಾಮಚಂದ್ರ ಸೀತೆಯರು ಹೋಗಿದ್ದಾರೆ. ಗುಹಾ ಮತ್ತೆ ಸುಮಂತ್ರ ಸೌಮಿತ್ರಿ ಈ ಮೂರೂ ಜನರು ಸ್ವಲ್ಪ ದೂರದಲ್ಲಿ ಮಾತಾಡ್ತಾ ರಾತ್ರಿ ಪೂತ್ರಿ ಕಳ್ಕೊಂಡ್ರು. ಅನ್ವಜಾಗ್ರತ್ ತಥೋ ರಾಮಂ ಅಪ್ರಮತ್ತೋ ಧನುರ್ಧರ. ರಾಮನನ್ನ ಕಾಪಾಡೋಕ್ಕೋಸ್ಕರವಾಗಿ ಲಕ್ಷ್ಮಣ ಪೂರ್ಣವಾಗಿ ಜಾಗರಣೆಯನ್ನು ಮಾಡ್ತಾ ಇದ್ದಾನೆ. ತಥೋಶಯಾನಸ್ಯ ತಥಾ ಯಶಸ್ವಿನಃ. ಈ ರೀತಿ ರಾಮಚಂದ್ರ ಅಖಂಡ ಪ್ರಪಂಚಕ್ಕೆ ಸ್ವಾಮಿಯಾದರೂ ಕಾಡಿನ ಇಂಗುದಿ ಮರದ ನೆಲದ ಮೇಲೆ ಮಲಗಿದ್ದಾನೆ. ಮಹಾಚಕ್ರವರ್ತಿಯ ಮಗ ಒಂದು ಭರತ ಬಂದಾಗ ಅಳ್ತಾನೆ, ಅಯ್ಯೋ ಅಳ್ತಾನೆ ಅಂದ್ರೆ. ಮನಸ್ವಿನೋ ದಾಶರಥೇರ್ ಮಹಾತ್ಮನಃ. ಒಂದು ಸ್ವಲ್ಪವೂ ಮನಸ್ಸಲ್ಲಿ ವಿಕಾರವಿಲ್ವಂತೆ, ಏನು ನಾನು ಕಳ್ಕೊಂಡಿಲ್ಲ, ನನ್ನ ಏನು ನಷ್ಟವಾಗಿಲ್ಲ ಅನ್ನುವಂಥ ನಿಶ್ಚಯದಿಂದ ರಾಮಚಂದ್ರ ಮಹಾತ್ಮ ದುಃಖವನ್ನೇ ಕಾಣದೇ ಇದ್ರು, ಯಾವಾಗಲೂ ಸುಖಕ್ಕೆ ಉಚಿತನಾಗಿದ್ರು ಕೂಡ ಆ ರಾತ್ರಿ ಪೂರ್ತಿ ಅದರಲ್ಲೇ ಇಂಗುದಿ ಮರದ ಅಡಿಯಲ್ಲಿ ಕಳೆದಿದ್ದಾನೆ ಅನ್ನೋರಿಗೆ. ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಚತುರ್ವಿಂಶ ಸಹಸ್ರಕಾಜಾಂ ಸಂಹಿತಾಯಾಂ ಅಯೋಧ್ಯಾಕಾಂಡೇ ಗುಹಸಂಕತನ್ನಾಮ ಪಂಚಾಶತ್ ಸರ್ಗಃ.